ಶಂಡ್ರಿ ಸೋಮ್ಯರ ಶಾಣ್ ಶಾಣ್ ಯಾರಪ್ಪ ಯಾರ್ ನೀ? ಒಂದ ಸಾಲ್ಯಾಗ ಓದ್ತಿದ್ವಲ್ರಿ, ಒಂದ ಗ್ವಾದ್ಲಾಗ ಮಲಗ್ತಿದ್ವಲ್ರಿ, ಒಂದ ತಾಟ್ನಾಗ ಉಣ್ತಿದ್ವಲ್ರಿ. ಏನಂದಿ? ನಾನು ನೀನು ಹಿಂದ ಒಬ್ರಿಗೊಬ್ರು ಮಾರಿ ನೋಡಾಕತ್ತೀವಿ ಅಂತ ಅದ್ರಾಗ ಅಲ್ಲಲ್ರಿ, ನಾನು ನೀವು ಅಲ್ರಿ, ನಾನು ಅವರಿ. ವೇಷ ಯಾರ್ ನೀ ಅಂತ ಕೇಳಿದ್ರ ಪುರಾಣನ ಬಿಚ್ಚಾಕತ್ತಲ್ಲೋ. ನನ್ ಗೆಳೆಯರಿ, ಅವನ್ ಮನೆ ಬೇಕಾಗಿತ್ರಿ. ನೋಡಪ್ಪ, ನಾನು ಈ ಮರಡಿ ಬಸವಣ್ಣ ದೇವರ ಪೂಜಾರಿ. ನಿನ್ನ ಗೆಳೆಯ ಯಾರು ಅಂತ ತಿಳ್ಕೊಂಡು ಅವನ ಮನೆ ಪತ್ತ ಹೇಳಾಕ ಶಾಸ್ತ್ರ ಜೋಯಿಸ ಅಲ್ಲ. ಈಕ ಹಿಡಿ ಪ್ರಸಾದ ಹಿಡಿ ನಿನ್ ದಾರಿ. ಅದ ಸಂಗಣ್ಣನ ಮನಿ ರೀ, ಸಂಗ್ಯಾಗೋಳ ಅಂತಾರಲ್ರಿ ಅವನಾರಿ. ಏನ ಅವ ನಿನ್ ಗೆಳೆಯನ? ಚರದ್ರುಂಬಾಲ ವರದೀಪತಿ ಅವ ಚೈನಿ ಚೆನ್ನಪ್ಪ ಆ ಚಲುವಪ್ಪ ಶ್ರೀಮಂತ್ ಸಂಗಪ್ಪ ಹಿಂಗ ಪ್ರಸಾದ ಕೊಟ್ರ ಹಿಡಿ ತುಂಬ ದಕ್ಷಿಣ ಕೊಟ್ಟು ಕಾಲಿ ಬಿಡಾವ. ಹೂರಿ ಹೂರಿ ಅವನಾರಿ. ಏ ಮಳ್ಳ, ಹಳೆ ಮಳ್ಳ, ಸುಳ್ಳೊಂದು ಸೊಟ್ಟೊಂದು ಹೇಳಬೇಡ. ಯಪ್ಪ, ನೀವು ಪೂಜೆ ಮಾಡೋ ಆ ಮರಡಿ ಬಸವಣ್ಣ ನಾಣೇಂದ್ರು ನಾನು ಸಂಜ್ಞಾನು ಜೀವದ ಗೆಳೆಯರ್ರಿ. ಅವನ್ ಮನಿ ಎಲ್ಲೈತೆ ಅಂತ ಜರ ಹೇಳ್ಬಿಡ್ರಲ್ಲ. ನೀ ಹಂಗ ಬಿಡು, ಹಂಗ ಕಾಣೋದಲ್ ಬಿಡು. ಏಕ ಎಲ್ ನೋಡ್, ಹಿಂಗ ಸೀದಾ ಹೋಗಿ ಬಲಕ್ ತಿರ್ಗ, ನಾಲ್ಕು ಹೆಜ್ಜೆ ಹೋದ್ಮೇಲೆ ಎಡಕ್ ತಿರ್ಗ, ಎದ್ರಿಗ್ ಕಾಣೋದ ಅವನ ಮನಿ ಗೊತ್ತಾತಿಲ್ಲ. ಆತ್ರಿ ನಡೀನ್ ಶಂಡ್ರಿ. ಏ ತಮ್ಮ, ನಿನ್ನ ಹೆಸರೇನು ಹೇಳೇ ಇಲ್ಲಲ್ಲ. ನನ್ನ ಹೆಸರ ಬಾಳ್ಯರಿ. ಏಷಾತ್ ನಡಿ, ಅವ ಸಂಜ್ಞ ನೀ ಬಾಳ್ಯ. ಯವ್ವ ಯವ್ವ, ನೀರು ಕೊಡವ. ನಂಗಂತೂ ಇದೀ ಗಂಟು ಬಿದ್ದವ್ರ ಹಂಗ ಎಡಗಣ್ಣು ಹಾರ್ತಿತ್ತು ಗೆಳೆಯ. 24 ತಾಸು ಗೆಳೆಯ, ನಿನ್ ಮಾತಂದ್ರ ಹಂಗ ಒಡಪಿದ ಹಂಗ. ಏನಪ್ಪ ಹೇಳ್ತೀನಿ, ಅದು ಏನ್ ಕತಿ ನೀನ್ ನೋಡ್ದ ನಾನ ಹೆಂಗೇನೋ ಅದೇ ನೀ ಕತಿ. ನಂದೇನೈತೋ ಗೆಳೆಯ, ನೀ ಸುಖದಿಂದಿದ್ರಾತು ಅದ ನನ್ ಸುಖ. ಬಹಳ ಹೈರಾಣ ಆದಂಗದಿ ಬಿಡ.
ಹತ್ತರಿದಾಗ ನಡೆಯುವುದಂದ್ರ ಹೈರಾಣ ಆಗದೆ ಇರ್ತೈತಿ. ಹಂಗಾರ ಬಾ ದಂಡ ಮಾರಿಸ್ಕೊಡು ಅಂತಿ, ಚಾ ಕುಡೋಣ. ಹಾ ನಡಿ. ತಮ್ಮ ಸರಳ ತಳ ಅಂಬುದು ಸಿಗುವುದಿಲ್ಲ ಬಗದಷ್ಟು ಐತಿ ಕೇಳಿದರಾಳ ಗೇಯಗಾಗಿಯಗಾಗಿ ತಳ ಅಂಬುದು ಸಿಗುವುದಿಲ್ಲ ಬಗದಷ್ಟು ಐತಿ ಕೇಳಿದರಾಳ ಗೇಯಗಾಗಿಯಗಾಗಿ ಸಮುದ್ರ ದಾಟಿ ಇದ್ದರು ಬಂದು ಸೇರುತ್ತೆ ನಿನ್ನ ತನಕ ಗಾಯಿಯಗಾಗಿ ಇಳ ಸಮುದ್ರ ದಾಟಿ ಇದ್ದರು ಬಂದು ಸೇರುತ್ತೆ ನಿನ್ನ ತನಕ ಗಾಯಿಯಗಾಗಿ ಪ್ರೀತಿ ಎಂಬುದೈತಿ ಇದರೊಳಗೆ ಗೇಯಗಾಗಿಯಗಾಗಿ ಬಡವ ಬಲ್ಲಿದ ಯಾರ ಕೇಳತಾರ ಪ್ರೀತಿ ಎಂಬುದೈತಿ ಇದರೊಳಗೆ ಗೇಯಗಾಗಿಯಗಾಗಿ ಚಕ್ಕ ಬರ ಅಂಬುದಿಲ್ಲ ಒಂದಕ್ಕಿರುವುದೊಂದರ ಧ್ಯಾನ ಕೆಳಿತಾನ ಚಚ್ಚಲಕ ಬರ ಅಂಬುದಿಲ್ಲ ಒಂದಕ್ಕಿರುವುದೊಂದರ ಧ್ಯಾನ ಮನುಷ್ಯರಡು ಬೆಸದಿರು ತಿಳುವಳಿಕೆ ಬರುತ್ತೈತಿ ಅದು ಅನುಭವ ಮ್ಯಾಲ ಕೆಳಿತಾನ ಮನುಷ್ಯರಡು ಬೆಸದಿರು ತಿಳುವಳಿಕೆ ಬರುತ್ತೈತಿ ಅದು ಅನುಭವ ಮ್ಯಾಲ ದಿನ ಎಟ್ಟೊತ್ತಿಗೆ ಬರ್ತಿದ್ದವ ಇನ್ನು ಯಾಕೆ ಬರ್ಲಿಲ್ಲ ಅಂತ ಕಾಯಕ್ ಹತ್ತಿದ್ದೆ. ಹೂನಪ್ಪ, ನೀನು ಈ ಹೊತ್ತಿಗೆ ಸರಿಯಾಗಿ ಬರಲಿಲ್ಲ ಅಂತಂದ್ರ ನಿಮ್ಮ ಮತ್ತೆ ನನಗೂ ಚಾ ಕೊಡೋದಲ್ಲಪ್ಪ. ಹ್ಮ್ ಕೇಳಿದ್ರ
ಅಂತ ಕೆಂಡದ ಮ್ಯಾಗ ನೀರು ಸುರಿದಂಗ ಮಾಡ್ತಾಳ ಏತೆ ಇವ್ ಯಾರಂತ ಗೊತ್ತಾತಿಲ್ಲ ಗೊತ್ತಾಗ್ಲಿಲ್ಲ ಬಿಡ್ತಮ್ಮ ಇವನಬೆ ನನ್ನ ಜೀವದ ಗೆಳೆಯ ಅಂದ್ರೆ ಬಾಳ್ಯ ಬಾಳ್ಯ ಅಂತ ಇದ್ದಲ್ಲ ಇವನ ಅನ್ನು ಹೌದು ಮಾಮ ಇವನ ಬಾಳ್ಯ ಬಾಳ್ಯ ಇವ ನಮ್ಮ ಮಾಮ ಆಕಿ ನಮ್ಮ ಅತ್ತಿ ಹೂನಪ್ಪ ಆಕಿ ಹೆಡಗಿ ಅತ್ತಿ ನಾನು ಗಡಿಗೆ ಮಾವ ಅಂದ್ರ ಅದ್ರ ಮಾತು ಏನು ಕೇಳ್ತಿ ಬಿಡೋ ತಮ್ಮ ಹಂಗ ಅದು ಊರು ಮುಳು ಯತಿ ತಣಕೊಂಡು ಬಂದ ನನ್ನ ಗೆಳೆಯ ಗಡಾನ್ ಚಾತಾರಬೆ ಕಾಸು ಇಟ್ಟಿನಪ್ಪ ಕೊಟ್ನಿ ಜೋಡಿ ಆಗ ಕುಂತ್ರ ಅವಳಿ ಜವಳಿ ಕಂಡಂಗ ಕಾಣ್ತಿರ್ ನೋಡಿ ಎತ್ತೆ ನಾವಿಬ್ರು ಅವಳಿ ಜವಳಿ ಕಂಡಂಗ ಕಾಣಬೇಕಂದ್ರ ನಾನು ಈಗಿಂದೀಗ ಏನು ಮಾಡಬೇಕು ಹೇಳವಿ ಏನು ಮಾಡಬೇಕಪ್ಪ ಈ ನನ್ನ ಗೆಳೆಯಾಗ ನನ್ನಂತ ಅದೆ ದೋತ್ರ ನನ್ನಂತ ಅದೆ ಅಂಗಿ ಒಟ್ಟ ನನ್ನಂತ ಅದೆ ಅರವಿ ಅಂಚಡಿ ಕೊಡಿಸಬೇಕನವಿ ಏ ಬಾಳ್ಯ ನಡೆಯಲ್ಲ ಏ ಅರವಿ ಅಂಗಡಿ ಹೋಗೋಣ ನಡೆ ನಿಮ್ದು ಸೇವಾ ನಮ್ದು ಖುಷಿ ಗುಜರಾತ್ ದಿಂದ ಬಂದಿದಾವ್ ಮುತ್ತು ಕೊಡಾಕ್ ನಿಮ್ಮ ಹೆಂಗಸರಿಗೆ ಮುಂಬೈ ದಾಕ್ ಕೊಟ್ಟು ಪುಣೆ ದಾಕ್ ಕೊಟ್ಟು ಮಿರಜ್ ದಾಕ್ ಕೊಟ್ವಿ ಕಪಡಾ ಕೊಡ್ತಾವ್ ಸೋನಾ ಕೊಡ್ತಾವ್ ಚಾಂದಿ ಕೊಡ್ತಾವ್ ಮುತ್ತು ಕೊಡ್ತಾವ್ ಶೇಂಗಣ್ಣ ನಿಮಗ್ ಮುತ್ತು ಕೊಡ್ಲಿ ಬ್ಯಾಡ್ರಿ ನಮ್ಮ ಹತ್ರನ ಬಹಳ ಅದಾವ ನಾವ ಯಾರಿಗ್ ಕೊಡ್ಬೇಕಂತ ಕಾಯಕ್ ಹತ್ತೀವಿ ನಮಗ ಕೊಟ್ಟು ಬಿಡ್ರಿ ಎಲ್ಲ ಇವ್ರ ಈಗ ಬ್ಯಾಡ್ ಬಿಡ್ರಿ ಸದ್ಯ ನಾವೀಗ ಅರವಿ ಖರೀದಿ ಬಂದಿವಿ ಅಂದಂಗ ಇವ ನನ್ನ ಜೀವದ ಗೆಳೆಯ ಬಾಳಣ್ಣ ಅಚ್ಚಾ ಅಚ್ಚಾ ನೀವು ಶೇಂಗಣ್ಣ ಇವರು ಬೆಲ್ಲಣ್ಣ ಎಲ್ಲ ಇವ್ರ ಮುತ್ತು ಬೆಲ್ಲ ಬಿಟ್ರೆ ಬ್ಯಾರೆ ಗೊತ್ತೇ ಇಲ್ಲನ್ರಿ ನಿಮಗೆ ಯಾಕ ಶೇಂಗಣ್ಣ ನಮ್ದು ಗಲತ್ ಮಾತಾಡಿದ್ವಿ ಸಜ್ಜಿ ಇವನ ಹೆಸರು ಬೆಲ್ಲಣ್ಣ ಅಲ್ಲ ಬಾಳ ಬಾಳಣ್ಣ ಅಂತ ಇವನಿಗೆ ಬೇಕಾಗೈತಿ ಅರವಿ ಅರವಿ ಓಹೋಹೋ ಠೀಕ್ ಠೀಕ್ ಬೋಳಣ್ಣ ಬೋಳಣ್ಣ ಇದೆಲ್ಲಿ ಕರ್ಕೊಂಬಂದ್ಯೋ ಮರಾಯ ಮುಂಜಾಲಿ ಹೊತ್ನಾಗ ಬ್ಯಾರೆ ಅಂಗಡಿ ಹೋಗೋಣ ನಡಿ ಅರೆರೆರೆ ಬೈಟೋ ಬೈಟೋ ನಮ್ಮಿಂದ ಏನ್ ತಪ್ಪಾತು ಸ್ವಲ್ಪ ಕೂಡಪ್ಪ ಮತ್ ಬ್ಯಾರೆ ಅಂಗಡಿ ಅಂದ್ರೆ ಬೆಳಗಾವಕ ಹೋಗ್ಬೇಕಾಕತಿ ಸರಿ ಆತ್ ಬಿಡ ಬೋಲೋ ಶೇಂಗಣ್ಣ ಏನ್ ಕೊಡ್ಲಿ ಹಾ ಇವಾಗ ನನ್ನಂತ ಅದೇ ದೋತ್ರ ನನ್ನಂತ ಅದೇ ಅಂಗಿ ನನ್ನಂತ ಅದೇ ಪಟಗ ನನ್ನಂತ ಅದೇ ಉಂಗ್ರ ಮತ್ತ ಕೊಡೋನು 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 ಕೊಡು ಆದ್ರೆ ಶೇಂಗಣ್ಣ ನಿಮ್ಮಂತ ಅದು ಜುರ್ಕಿ ಜೋಡ್ ಮಾತ್ರ ನಾವು ಮಾರೋದಿಲ್ಲ ನೋಡ್ರಿ ಎಲ್ಲ ಇವ್ರ ಆತು ಎಲ್ಲ ಅರವಿನು ನಾಲ್ಕು ಜೋಡಿ ಬೇಕು ನೋಡ್ರಿ ಆ ಶೇಂಗಣ್ಣ ಕೊಡ್ತೀವಿ ಇದು ಅಂಗಿ ಅರಬಿ ಇಲ್ತರ್ರಿ ಆದ್ರೂ ಶೇಂಗಣ್ಣ ನಿಮ್ಮಂತ ರುಮಾಲು ಮತ್ತ ಉಂಗ್ರ ಈಗ ಸದ್ಯಕ್ಕೆ ಇಲ್ಲ ನೋಡ್ರಿ ಮುಂದಿನ ವಾರ ತರಿಸ್ಕೊಡ್ತೀನಿ ಅದಾತು ಅದ್ ಯಾವ್ದಾಯ್ತು ಅದೇ ಕೊಡ್ರಲ್ಲ ಓಸು ಎಷ್ಟಾಕತ್ರಿ ಮೊನ್ನೆ ಪರಮ್ಮಕ್ಕು ತಕ್ಕೊಂಡು ಸಾಡಿದು ಈಗಿಂದು ಮಿಲಾಕೆ ಒಟ್ಟು ಶಂಬರ್ ಕೊತ್ತೀಸ್ ತೀಸ್ಕಂ ಶಂಬರ್ ಆಯ್ತು ತೀಸ್ಕಂ ಶಂಬರ್ ರೇ ಓಸು ನಮ್ ಲೆಕ್ಕದಾಗ ಬರ್ಕೋರಿ ನಮಸ್ಕಾರ ನಮಸ್ಕಾರ ಶಂಡ್ರೆ ರಾಮ್ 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 ಅಲ್ಲಿ ಬಿಸಿಲು ಬಹಳ ಇರ್ಬೇಕಲ್ರಿ ಅಪ್ಪ ಏನ್ ಹೇಳ್ಬೇಕು ಮೈಯಾಗಿನ ರಕ್ತ ಸುಟ್ಟು ಮಾವಸ್ ಕರಗಬೇಕು ಅಂತ ಬಿಸಿಲು ಅಪ್ಪ ಯಾಕೋ ಈ ಬಾರಿ ಮಳಿ ನಮ್ಮನ್ನ ಮರ್ತಾ ಬಿಟ್ಟೈತ್ರಿ ಕುಡಿಯಾಕ್ ಮಾತ್ರ ನೀರಿಗೆ ಬರ ಇಲ್ರಿ ಬಾವಿಗಳು ತುಂಬ್ಯಾವ್ ಹೌದಾ ಹೌದ್ರಿ ಈ ಕಂಪನಿ ಸರ್ಕಾರದಾಗ ಮಳಿಗೂ ನಮ್ಕವಾದ ನೋಡ್ರಿ ನೀ ಅನ್ನೋದು ಖರೆ ಐತಿ ಯಾಕಂದ್ರ ನಾನು ಈ ಹುಬ್ಳಿ ಧಾರವಾಡ ಕಡೆಯಿಂದ ಬಂದಲ್ಲ ಸ್ವಲ್ಪ ಹಸಿ ಆಗಿತ್ತಿ ಅಷ್ಟೇನ್ ಜೋರಿಲ್ಲ ಆ ಮರಡಿ ಬಸವಣ್ಣನ ದಯ ಇದ್ರ ಇಲ್ಲಿ ಆಗೇ ಆಕೈತಿ
ಬರ್ತೀಯವ್ವ ಅಣ್ಣ ಬಂದ ಬೇ ಏನ್ರಿ ಪಾರನ್ ಹುಲಿಮರಿಗಳ ಹೆಂಗದಿರಿ ಪಕ್ಷಿ ಅಣ್ಣ ಆ ಕಡೆ ಮನಿ ಕುಬೀರಪ್ಪ ರೊಕ್ಕ ಕೊಟ್ಟೋದ್ನ ಈ ಬಸಂತೋ ಜಾತ್ರಕ್ಕಿಂತ ಮುಂಚೆನ ತಂದು ಕೊಡ್ತೇನೆ ಅಂದಾನ ಬಸಂತ ಅಣ್ಣ ತೋಟದ ಮನಿಗೆ ಹೆಂಗ್ ಸಾಕ್ಸಿದ್ನಲ್ಲ ಹಾಕ್ಸಿದ್ನ ಅಣ್ಣ ಆದ್ರೆ ತುಸು ತುಟ್ಟಿ ಆತು ಅಂತ ಅನ್ಸುತ್ತೆ ಅಣ್ಣ ಕೆಲಸ ಮಾತ್ರ ಚೊಕ್ಕಗೈತೆ ಏನೇ ಡೀಲ್ ನಿನ್ ದೇಖರೇಖೆಯೊಳಗೆ ನನ್ನ ತಮ್ಮಗಳನ್ನ ಮಸ್ತ್ ತಯಾರು ಮಾಡಿಯ ಮತ್ತೆ ಇವ್ರನ್ನ ನೋಡ್ತೀಯ जड़क मुगस बर्री आम्याक तेल्लने रोट्टी बेल्लने मोसरु नेल्लकंत न्यारी माडोरंत तम्मगळु कडिमकै तूटक अवरिब्रु आगलेने उंडु तोटक्के होद्रु मलगक बर्ते बिट्टिदे दिन इष्टल ऊट मोटक हिंग मर्तबिड़ती हंगंद्र आषाढ़ कड़ी श्रावण बंत मनदे मल सुरद्रेने अद श्रावण अंत इलांद्र बर बण बण श्रावण नोहो निम कर्सको तवर मन कर्क आर वर्ष आम मद्वे आगे हुच्ची दिन कड़ा आर अरवत्क मन मुद्दे रंगोल अणसाड़ोस नम्ग आर वर्ष मन ताकलाट नन अर्थ आती बदक व्यापार अदूचार तूक तकड़ी मुल्लु नट नडु खरे तूक गुंज हार गुंज कमी आबार नन हंग ना ओदू बर बल क्या मद्वे आद हेण्णिन मनसिन लेखाना ब्यारे अदु निमगे हांग तिळिबेकु नोड गंगा निन्न मैदुनगळु निन्न ताई अंत नंबेवु ई ट्रिक्लेन ताई कळकोंडु निन्न आरैकेग आ दुःख मर्त इक केळिल्ल ಅವರಿಬ್ಬರು ತಲೆ ಮೇಲೆ ಕಿಕಳ ಹಾಕಿ ಅವರಿಗೂ ಸಂಸಾರ ಅಂತ ಶುರುವಾಗ್ಲಿ ಈ ಮನೆಯಾಗ ಮೂರು ತೊಟ್ಲ ಒಮ್ಮಿಗೆ ತೂಗುವಂಗಾಗ್ಲಿ ಅವರು ಮದುವೆಯಾಗ ಮಟ
ಮಕ್ಕಳು ಅಂತ ಕನಸು ಮನಸ್ಸನ್ನೇ ನೆನೆಸ್ಬೇಡ. ತಿಳಿತನ ಬಳ ಮಾನಪ ಬಂದಿದ್ದೆ. ಏ ಬಲೆ ಅರ್ಥ ಆಯ್ತು ಮಾತಾಡೋ ಬಿಡಪ್ಪ ನಿಮ್ ಮಾವ. ಹೆಡ್ಗಿ ಅತ್ತಿ ಗಡಿಗಿ ಮಾವ ಅಂದ್ರ ಏನಂತ ಇಡೀ ದಿನ ತಲೆ ಕೆಡ್ಸ್ಕೊಂಡಿದ್ದೆ. ಈಗ ಆತ್ ನೋಡದ್ರ ಅರ್ಥ. ತಮ್ಮ ಬಾಳ ಇದು ಹಿಂಗ ಈ ಗಡಿಗೆ ಏನೈತಿ ಇದರಂತ ಮಾಸ್ತರ್ನೇ ಬೇರೆ ಯಾರು. ಹೌದು ಹೌದು ತಮ್ಮ, ಈ ಮೂಡನ ಮಾತು ಕೇಳ್ಕೊಂತ ವಾದಿ ಅಂದ್ರ ಮುಗಿತಂತ ತಿಳಿ ನಿನ್ನ ಬಾಳೆವು. ಗಡಿಗೆ ಬೆನ್ ಹತ್ತು ವಾದಿ ತಾಳ ಇಲ್ಲದ ಗಡಿಗೆ ಹಾಕಿದಿ. ತಮ್ಮ ಬಾಳ ಕೇಳ್ಬೇಕಪ್ಪ ಕೇಳ್ಬೇಕು, ಒಂದು ಸಲ ಬಿಟ್ಟು ಹತ್ತು ಸಲ ಕೇಳ್ಬೇಕು. ಹಾಗೆಲ್ಲ ಹೆಂಡತಿ ಮಾತು ಗಂಡ ಕೇಳ್ಬೇಕು, ರಾತ್ರಿಗೆ ಗಂಡ ಹೇಳ್ದಂಗೆ ಹೆಂಡತಿ ಕೇಳ್ಬೇಕು. ನಾ ಹಗಲಿಕ್ಕೆ ಹೇಳ್ದಂಗೆ ಕೇಳ್ಕೊಂಡು ಬಂದೀನಿ ಅಂತಾನೆ ಇಷ್ಟು ದಿವಸ ಬಾಳೆನಪ್ಪ ನಾ. ಹ್ಞೂ, ಇಲ್ಲಿಕ್ರೆ ಗಡಿಗೆ ಜೊತೆಗೆ ಹೆಡಗಾಗಿ ಇಟ್ಕೊಂಡು ನನ್ನೂ ಮಾರ್ಕೊಂಡು ಬರು ಪೈಕಿ. ಅಯ್ಯಯ್ಯ ಗೊತ್ತಾಯ್ತು ಬಿಡ, ಹೇಳ್ಬೇಡ. ಮದ್ವೆ ಆದಾಗ್ನಿಂದ ಸಣ್ಣಕ್ಕೆ ತರ್ಲಿಲ್ಲ, ದೊಡ್ಡಕ್ಕೆ ಉಣ್ಲಿಲ್ಲ, ಮನೆಯಾಗ ಇರ್ಲಿಲ್ಲ, ಮಾತು ಕೇಳಲಿಲ್ಲ. ಇದ್ದದ್ದು ಹೋಗಂದ್ರೆ ಎದ್ದದ್ದು ಹೊಕ್ಕಿದ್ದಿ. ಅಂತೂ ಎಂತೂ ಬಂತ ಅಂದಂಗ ಆತು. ಏನ ಮಾವ ಬಂದಿದ್ದೆ ಹುಣವೇ ಅಕ್ಕ ನೋಡಲ್ಲಿ ಆ ಕರೆ ಚಂದ್ರಕಾಳಿ ಸೀರೆಯಾಗ ಚಂದ್ರಾಮನಂಗೆ ನಿಮ್ಮ ಅತ್ತಿ ಮಾರಿ ಹೆಂಗ್ ಹೊಳಿತೈತಿ ಲಕ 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 ಹೌದ್ ಹೇಳ. ನನ್ನ ಅಳಿಯ ತಂದು ಕೊಟ್ಟ ಸೀರೆ ಅಂದ್ಮ್ಯಾಗ ನನ್ನ ಮಾರಿ ಮ್ಯಾಗ ಚಂದ್ರಾಮ ಕುಣಿಯವನ. ನೀನು ಅದಿ ದುಡಿಲಿಲ್ಲ, ದುಃಖ ಬಡಿಲಿಲ್ಲ. ದುಡಿಬೇಕಂದೆ ದುಃಖ ಬಡಿಬೇಕಂದೆ ನುಗ್ಗಿ ಹೋಗಿ ಆಗದೆ ಇದ್ದವನು ಬಗ್ ಬಡಿಬೇಕಂದೆ. ಆದ್ರ ನಿನಗ್ಯಾರು ಬ್ಯಾಡ ಅಂದಿದ್ರು? ನುಗ್ಗಿ ಆಗದೆ ಇದ್ದವ್ರ ಬಗ್ಗೆ ಬಡಿಬೇಕನ್ನೆ. ನೀ ಮಾಡು ನುಗ್ಗಿ ಉಳಿ ಹೊಡ್ಕೊಂತ ಹೂಳು ಕಡ್ಕೊಂತ ರಸ ಹೀರ್ಕೊಂತ ಸಿಪ್ಪಿ ರಾಶಿ ಗಂಗಾಳದ ಹತ್ರ ಹಾಕೊಂಡು ಕುಂತ ಬಿಟ್ನಲ್ಲ. ಏನು ನುಗ್ಗಿಕಾಯಿ ಹುಳಿನ? ಹ್ಞೂ ನೋವಪ್ಪ. ಒಂದಿನ ಆತು ಅಂತಂದ್ರೆ ಹೆಂಗಾರ ಅದೈತು ಅನ್ನು. ಏ ದಿನಾನು ಅದ ಅಂದ್ರೆ ತಿಂದು ತಿಂದು ಹೊಸಡಿ ಹುಣ್ಣಾದು ವಸಡಾಗಿನ ಹಲ್ಲು ಬಿಚ್ಚೋವು, ಬಿಚ್ಚಿದ ಹಲ್ಲು ಬಿದ್ದು ಬಾಯಿ ಪಚಬಾಯಿ ಆತು. ಅಂದ್ರ ಅದ್ರದ್ದು ಏನ್ ಮಾತು ಕೇಳ್ತಿ ಬಿಡ ತಮ್ಮ. ಅಂಗಳದಾಗ ಒಂದು ನುಗ್ಗಿ ಗಿಡ ಐತಿ, ದಿನ ಎಗ್ಗಿಲ್ದಂಗ ನುಗ್ಗಿಕಾಯಿ ಸುರಿತಾವ, ಅದ್ರದ ಹುಳಿ ಮಾಡ್ತಿ. ತಪ್ಪೇನೈತಿ ನೀನ ಹೇಳು. ತಪ್ಪ ಒಪ್ಪ ಅಂತೂ ಆ ಹುಳಿ ಅಂದ್ರೆ ಸಾಕು, ಬೌಳಿ ಬಂದು ಕೆಳಗೆ ಬೀಳುತ್ತಿದ್ನಪ್ಪ. ನನ್ನ ಸಂಗ ಈ ಹುಳಿ ತಂದು ಕೊಡಾಕ ಹತ್ತಿದ ಮೇಲೆ ನಮ್ಮ ಪ್ರಕೃತಿ ಹಾಗೆ ಸ್ವಲ್ಪ ಸುಧಾರಿಸಾಕತ್ತೈತೇನಪ್ಪ. ಅಲ್ಲೋ ಬಸಲಿಂಗ, ಹಿಂದಿನ ಸಾಲನ ಮುಟ್ಸಿಲ್ಲ, ಈಗ ಮತ್ತೆ ಹೊಸ ಸಾಲ ಅಂದ್ರೆ ಹೆಂಗೋ? ಹಂಗ ಅನ್ಬೇಡ್ರಿ ಅಪ್ಪ, ಎರಡು ಕೂಡಿಸಿ ಒಮ್ಮೆಗೆ ಕೊಟ್ಬಿಡ್ತೀನಿ. ಅಂದ್ರೆ ನಮ್ಮ ಹಿತ್ತಲ ರೊಕ್ಕದ ಗಿಡ ಹಚ್ಚಿ ಅಂತಿದ್ದೀನಿ. ಹೆಂಗಾರ ಮಾಡ್ರಿ, ಮಗಳು ಬಾಣಂತನಕ್ಕೆ ಬಂದಾಳೆ. ಮಗಳು ಬಾಣಂತನಕ್ಕೆ ಬಂದಾಳ್ರಿ? ಅಲ್ಲೋ ಮನೆ ಮನೆಯವ್ರ ಮದುವೆ ಆಗೈತಿ, ಇಷ್ಟು ದೌಡ್ ಬಾಣಿತಾರ, ಎಷ್ಟು ಅವಸರಪ್ಪ ಈಗಿಲ್ಲ ಹುಡುಗರಿಗೆ. ದೇವ್ರು ಕೊಟ್ರ ಬೇಡಾನಕ್ಕಾಗತ್ರಿಯ? ಹ್ಞೂ ಕೊಡ್ತಾನೆ ಕೊಡ್ತಾನೆ ದೇವ್ರು. ಇರಪಕ್ಷಿ ಅಣ್ಣ, ಸಂಜೆ ನೀವು ರೊಕ್ಕದ ವ್ಯವಸ್ಥೆ ಮಾಡಿ. ಆತಣ್ಣ. ನಿಂದೇನಪ್ಪ ಹೊನಿಕೇರಿ? ನಂಗೊಂದು 1000 ರೂಪಾಯಿ ಬೇಕಾಯ್ತ್ರಿ ಅಪ್ಪ. ಅಣ್ಣ ನೀ ಯಾರಿಗೆ ರೊಕ್ಕ ಕೊಟ್ರಿ, ಹೊನಿಕೇರಿಗೆ ಮಾತ್ರ ರೊಕ್ಕ ಕೊಡಕ್ ಹೋಗ್ಬೇಡ. ಹೌದೌದ, ಇವ್ರ ಮನೆಗೆ ನಾವು 10 ಬರ ಆಡ್ಬಿಡ್ಬೇಕಾಗತ್ತೆ. ಹಂಗ್ಯಾಕೆ ನಿಮಗೆ ಕೇಳಿಸ್ಕೊಂತೀಯೋ? ಈ ಸಲ ಹಿಂಗಾಗೈತ್ರಿ ಅಪ್ಪ, ಇನ್ನೊಂದ್ಸಲ ಹಿಂಗೆ ಮಾಡೋದಲ್ರಿ ಅಪ್ಪ. ನನ್ನ ನಂಬ್ರಿ ಅಪ್ಪ. ರಾಮ್ ರಾಮ್ ರೀ ಶೆಟ್ರೆ. ಎಲ್ಲಿದ್ದು? ಬಳ್ಳಾರಿದ್ರಿ. ನಮಸ್ಕಾರ ರೀ. ಪತ್ರ ಯಾರ್ದು? ಬಳ್ಳಾರಿ ಸಾವುಕಾರದು. ಮತ್ತೆ ಹೊಂಡ್ಬೇಕಾ? ಹೌದು. ನಿನ್ನ ಯಾರ ಬಂದಿರಿ? ಅಲ್ಲೇನೋ ದಾರಿಣಿ ಬೇಸಿದವಂತ
ಮೇಲಾಗಿ ನಾ ಎರಡು ವಾರ ಅಲ್ಲೇ ಇರ್ಬೇಕಂತ ಮತ್ತಿನ್ನು ಹೋಗಿ ಬರಾಕ ನಾಲ್ಕಾರು ದಿವಸ ಮೂರು ವಾರ ನಿಮ್ಮನ್ನು ಬಿಟ್ಟು ನಾ ಹೆಂಗಿರ್ಲಿ ನನಗೂ ಹಂಗ ಅನಿಸ್ತೈತಿ ಆದ್ರೆ ಏನು ಮಾಡಿ ಅನಿವಾರ್ಯ ಹೋಗಕ್ಕ ಬೇಕು ಮತ್ತಿನ ಜಂತಿ ಎಣಿಸ್ಕೊಂತ ಮನೆಯಾಗಿನ ಗೋಡೆ ಕಂಬ ಮಾತಾಡಿಸ್ಕೊಂತ ಇರ್ಬೇಕಾದಿಲ್ಲ ಈ ಮಾಡಿದಾಗ ಈಗ ನಾ ಹೋಗ್ಲಿಕ್ಕಂದ್ರ ಬಳ್ಳಾರಿ ಕಾಲು ಹಿಡಿದಂಗ ಆಗುತ್ತ ಆ ಸೌಕರ್ಯ ಸಿದ್ದಪ್ಪ ಏನ್ ತಿಳ್ಕೊಂತಾರ ಏನ ನಿಮಗೆ ಹ್ಯಾಂಗ್ ತಿಳಿದಿತ್ತು ನನ್ ಸಂತ ನಿಮಗೇನ ಆರಾಮ ಹಗಲ ಹರಿದಾರಿಗಟ್ಲಿ ಕುದುರೆ ಸವಾರಿ ರಾತ್ರಿಗೆಲ್ಲರ ನಿಶ್ಚಿಂತಿಯಾಗಿ ನಿದ್ದೆ ಹೊಡಿತೀರಿ ಹೌದೌದು ಒಂದ್ಸಲ ಬಂದ್ ನೋಡು ನಮ್ ಸವಾರಿ ಸುಖಾನ ಹೊರಗೆ ಹೋದ ಗಂಡಸು ಮಜಾ ಸಿರ್ಲೆ ಮೈ ಮರಿತಾನಂತ ತಿಳ್ಕೊಳ್ಳೋ ಹೆಂಗ್ ಸುರ ಜಾಸ್ತಿ ಮತ್ತ ನಮ್ ಕಸಿವಿಸಿ ನಿಮಗೆ ಹಂಗ ಗೊತ್ತಾಕೈತಿ ಮೈದನ್ಗಳು ಚಂಜಿಕೊಂಡು ತ್ವಾಟಕ್ಕೆ ಹೋಗಾರ ಆಳುಗಳು ದಗದ ಮುಗಿದು ಕೂಡ್ಲೆ ಮನೆ ಹಾದಿ ಹಿಡಿತಾರ ನಾವು ಪಕ್ಕಿನ ಕೌ ನಳ್ಳಾಗ ನಳ್ಳಬೇಕಾಕೈತಿ ಒಂದು ಕೂಸಾರ ಇದ್ದಿದ್ರ ಅದ್ರ ಕೂಡ ಆಡ್ಕೊಂತ ನನ್ನ ಮರಿಬಹುದಿತ್ತಲ್ಲ ಅಲ್ಲ ಮಕ್ಕಳಾದ ಮೇಲೆ ಗಂಡರಿ ಮೇಗಿನ ಪ್ರೀತಿ ಹೆಂಡ್ರಿ ಕಮ್ಮಿ ಆಗುತ್ತಂತ ಹೌದಾ ಇಂಥದ್ ಒಂದ್ ಏನಾರ ಹೇಳಿ ಬಾಯಿ ಮುಚ್ಚಿಸ್ತೀರಿ ಆತು ನಿನ್ ಜೊತೆಗೆ ಇರಕ್ಕೆ ಯಾರು ಹೆಣ್ಮಕ್ಳ ವ್ಯವಸ್ಥೆ ಮಾಡಿ ಹೋಗ್ಕೆ ಆತಿಲ್ಲ ನಡಿ ಮೊದಲ ಹೋಗೋ ತಯಾರಿ ಮಾಡು ತಮ್ಗುಡಿಯ ಏ ತಮ್ಗುಡಿಯ ನಾನು ಬಳ್ಳಾರಿ ಹೋಗಿ ಬರಕ್ ಮೂರು ವಾರ ಹಿಡಿತೀತಿ ಇನ್ನು ಹೋಗದಿದ್ರ ಬರ ಲಕ್ಷ್ಮಿ ನಾವು ಬೇಡನ್ನಂಗಾಗತ್ತೆ ನಾ ಹೋಗಿ ಬರ ಮಟ್ಟ ಹೊಲ ಮನೆ ಕಡೆ ಜಾಕ್ಯ ಅಗ್ಲಣ್ಣ ಅಂದಂಗ ಮನ್ಯಾಗ ನಿಮ್ಮ ಮತಿಗೆ ಒಬ್ಬಕ್ಕೆ ಕಳ ರಾತ್ರಿ ಬಂದ್ ಮಲಗಕ್ ಪ್ರವನಿ ಹೇಳ್ಕಸ್ ತಿಳಿತಾ ಅಗ್ಲಣ್ಣ ನಡಿ ಏ ಪರವ ಯಾಕಪ್ಪ ಯಾನಿ ಈ ಮನೆಗೆ ನಾ ಯಜಮಾನ ಅದೇನಿ ಏನ ಹೇಳದಿದ್ರು ನನಗೆ ಹೇಳ್ಬೇಕು ನಿನಗೆ ಹೇಳದಲ್ ತೆಗೆಯೋದು ಏನದೆ ಪರವ ಹೇಳು ಅಂತ ಹೇಳ್ಯಾರ ಪರವ ಏ ಪರವ ಯಾರ ನೀ ಏನ ಏನಪ್ಪ ಹಣಮಂತಿ ಯಾಕ್ ಬಂದಿ ಶೆಟ್ರು ಬಳ್ಳಾರಿ ಹೊಂಟಾರ ಬೇ ನೀನ್ ಅವ್ರು ಬರೋ ಮಟ್ಟ ದಿನ ಸಂಜೆಗೆ ಸಾಹುಕಾರ್ತಿ ಕೂಡ ಮಲಗಬೇಕಂತ ಅದಕ್ಕೆ ನೀನ್ ಕರ್ಕೊಂಬ ಅಂತ ಹೇಳ್ಯಾರ ಬೇಷತ್ ನೋಡಿ ನಿಮ್ಮ ಸಹಕಾರ ವ್ಯಾಪಾರಕ್ಕಂತ ಬಳ್ಳಾರಿ ಬೆಳಗಾವ್ ಹಿಂಗ್ ತಿರುಗ್ತಾರ ಅವ್ರು ಹೋಗ್ತಾರ ಅಂತಂದ್ಮೇಲೆ ಮನ್ಯಾಗ ಸಹಕಾರ್ತಿ ಒಬ್ಬಕ್ಕೆ ಹಾಕಾಳ ಆಕಿ ಒಬ್ಬಕ್ಕೆ ಹಾಕಾಳ ಅಂತಂದ್ ಆಕಿ ಜೊತೆಗೆ ಮಲಗಾಕಿ ಈಕೆ ಅಲ್ಲಿಗೆ ಹೋಗ್ತಾಳ ಈಕೆ ಅಲ್ಲಿಗೆ ಹೋಗ್ತಾಳ ಅಂತಂದ ಮೇಲೆ ಇಲ್ಲಿ ನಾ ಒಬ್ಬವನು ಹಾಕೀನಿ ಒಬ್ಬವನು ಕೂತ್ಕೊಂಡು ಏನ್ ಮಾಡ್ಲಿ ಗಡಿಗೆ ತಳ ಬಾರಿಸ್ಲಿ ಅದೆಲ್ಲ ತಿಳಿಯೋದಲ್ರಿ ಅವ್ರು ಹೇಳ ಬಂದಾರ ಹೇಳಿನಿ ಪರವ ನೀ ಕಡನಪ್ಪ ನಾ ಮುಂದೆ ಹೋಕ್ಕೀನಿ ಹ್ಮ್ ನೀ ಮುಂದೆ ಹೋಗು ಆಕೆ ಹಿಂದೆ ಬರ್ತಾಳ ಪರವ ನಾ ಹೇಳಿ ನೆನಪೈತಿಲ್ಲ ಮೂರು ಸಂಜೆ ಆದ ಕೂಡ್ಲೆ ಮನೆಗೆಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ಬಿಡು ಮಲಗಕ್ಕ ಹೇಳ್ತಿಲ್ಲ ಆಗಲ್ರಿಪ್ಪ ನೀವೇನ್ ಕಾಳಜಿ ಮಾಡಬೇಡ್ರಿ ನಾ ಎಲ್ಲ ನೋಡ್ಕೊಂತೀನಿ ಮತ್ ನಿನ್ನಂತ ಕೆದಿ ಅಂತಾರ ನಿಶ್ಚಿಂತಿಂದ ಹೊರಟೆ ನಾನು ಗಂಗ ಸೋಮಾರ್ ಮಾತ್ರ ಮಡಿ ಬಸವಣ್ಣ ಹಣಕಾಯಿ ಮಾಡ್ಸೋದು ಮಾತ್ರ ಮರಿಬೇಡ ಸತ್ತುಳು ದೇವ್ರವ ಆತ್ರಿ ಹಂಗಾಗ್ಲಿ ನಾ ಬರ್ಲ ಈಗಲೂ ಕಾಲಮಾನ ಬಹಳ ಕೆಟ್ಟ ಹಾದಿ ಬುಡುಕು ಬಾ ಜನ ನಮ್ಮ ಎಚ್ಚರಿಕೆ ನಾವಿರ್ಬೇಕು ತಿಳಿತಾ ಬರ್ಲಿಯ ತಮ್ಮಗುಡ್ರಿಯ ಮನೆ ಕಡೆ ಜಾಕ್ಯ ಏನಂದ್ಯ Thank you.
ಯವ್ವ ಸಾವುಕಾರ್ತಿ, ಹಂಗೆಲ್ಲ ಹಠ ಮಾಡಬಾರ್ದವ್ವ. ಇಲ್ಲ ಪರವ, ಏನ್ ಮಾಡಿದ್ರೆ ಏನೈತಿ? ನಾನು ಈ ಮನೆ ನಾಲ್ಕು ಗೋಡೆಯಾಗಿರೋ ತಪ್ಪಿದ್ದಲ್ಲ. ಅಂತ ನನ್ನ ಕಾಡ್ಬೇಡ ಪರವ. ಕುಂತಲ್ಲ ಕುಂತ್ರ ಚಿಂತೆ ಹೆಚ್ಚಾಕೈತ ನನ್ನವ್ವ. ಹೊಚ್ಚಲ ದಾಟಿ ತುಸು ಹೊರಗೋದ್ರ ಮನಸ್ಸು ಹಗರಾಗ್ತೈತಿ. ಇಂದು ಶ್ರಾವಣ ಸೋಮವಾರ, ಮರಡಿ ಬಸವಣ್ಣಗ ಹಣಕಾಯಿ ಮಾಡಿಸ್ಕೊಂಬರೋ ನಡಿ. ನಾ ಒಳ್ಳೆ ಅಂತ ಹೇಳಿಲ್ಲ ನಿನ್ಗ? ಯೋವಾ, ನಿನ್ನ ಮನೆತನಕ್ಕ ಒಳ್ಳೇದಾಗೋದಿದ್ರ ಆ ದೇವ್ರ ದಯದಿಂದನ. ಹಂಗೆಲ್ಲ ಮಾಡಬಾರ್ದ ಯವ್ವ. ನಡಿ, ಒಡವಿ ವಸ್ತ್ರ ಹಾಕೊಂಡು ತಯಾರಾಗು. ಹೆಣ್ಣಿಗೆ ಕರೆ ಬಂದ್ರು ವಸ್ತ್ರ ಒಡವಿ ಅಂದ್ರ ಮಕ್ಕಳ ಅಲ್ಲೇನ ಪರವ. ಒಂದ ಒಂದು ಕೂಸಿದ್ರ ಬಂಡಿ ಮುಂದಿನ ಬಂಗಾರದ ಕಳಸ ಇದ್ದಂಗ. ಆದ್ರ ಅಂತ ಒಂದು ಕೂಸನ್ನ ಯಾಕ ಕರುಣಿಸ್ಲಿಲ್ಲ ಮರಡಿ ಬಸವಣ್ಣ? ಮಗಳ, ಯಾ ಯಾ ಕಾಲಕ್ಕ ಯಾರ್ಯಾರ್ಗ ಏನೇನು ಕೊಡ್ಬೇಕು ಅನ್ನೋದನ್ನ ಲೆಕ್ಕ ಹಾಕಿಟ್ಟಿರ್ತಾನ ಆ ದೇವ್ರು. ಅವ ಯಾರ ರೂಪದ ಕಾಣಿಸ್ಕೊಂತಾನ ಅಂತ ಹೇಳಕ್ ಬರೋದಿಲ್ಲ. ಮುಂದಿನ ಶ್ರಾವಣದೊಳಗ ಅವನ ದಯದಿಂದ ನಿನ್ನ ಕೈಯಾಗ ಒಂದು ಕೂಸಿ ಯಾಕೆ ಆಡಬಾರದು? ಹಿಂಗಂದಿ ನಿನ್ನ ಬಾಯಾಗ ಸೇರ್ ಸಕ್ರಿ ಹಾಕ್ಬೇಕು ನೋಡು. ಆತವ ನಾ ತಯಾರಕ್ಕೇನೆ. ನನ್ನ ಜೀವನದಾಗ ಎಂದೂ ಕಂಡಿರದ ಕಣ್ಣೋ. ಅಲ್ಲಲ್ಲಲ್ಲಿ ಅಂತೂ ನೀನು ಒಡಪನಾಗ ಮಾತಾಡೋದ್ ಕಲ್ತಿ ಏನು? ಏನ್ ಕಂಡಿಲೆ ಗೆಳೆಯ? ಏನ್ ಅಂದ, ಏನ್ ಚಂದ! ಕಪ್ಪು ಕಾವಳದಾಗ ಮುಂಚೆ ಹೊಡೆದಂಗ ಆತ ಆಕಿ ನೋಡಿದಾಗ. ರತಿ ರತಿ ಅನ್ನೋದನ್ನ ಕೇಳಿದ್ಲೆ ನೋಡ್ದಂಗ ಆತಿವತ್ತ. ಒಂದ್ ಅರ್ಗಳಿಗ್ಯಾಗ ಏನ್ ಪರಿ ಆವರಿಸ್ಯಾಳ ನನ್ನ ಮೈ ಮನಸ್ಸನ. ಎರಳಿ ನೋಟದಂತ ಹೆಂಡ ಸಿಂಹದಾಂಗ ನಡ ಸಣ್ಣ, ಎರಳಿ ನೋಟದಂತ
ಅಂತ ಹೆಂಗ ಸಿಂಹದಾಂಗ ನಡ ಸಣ್ಣ ಮದರಂಗಿ ಬಣ್ಣದ ಹುಡುಗಿ ನೆದರಿಗೆ ಬಿದ್ದಾಳು ಚೆಲವಿ ಎರಳಿ ನೋಟದಂತ ಹೆಂಗ ಸಿಂಹದಾಂಗ ನಡ ಸಣ್ಣ ಮದರಂಗಿ ಬಣ್ಣದ ಹುಡುಗಿ ನೆದರಿಗೆ ಬಿದ್ದಾಳು ಚೆಲವಿ ನಡಿಗಿ ಏನ ಹೆಜ್ಜಿ ಆಹಾ ಗಿಲಕ ಗಿಲಕ ಕಾಲ ಗೆಜ್ಜಿ ಏನ ನಡಿಗಿ ಏನ ಹೆಜ್ಜಿ ಆಹಾ ಗಿಲಕ ಗಿಲಕ ಕಾಲ ಗೆಜ್ಜಿ ರೂಪ ನೋಡಿ ತಾಪ ಏರಿ ಕಣ್ಣ ಮುಚ್ಚಾವು ದೀಪದಾಂಗ ಹೊಳಿಯೋ ಕಂಡ ಹೆಣ್ಣ ಮೆಚ್ಚಾವೋ ಕೆರಳಿ ನೋಟದಂತ ಹೆಣ್ಣ ಸಿಂಹದಾಂಗ ನಡ ಸಣ್ಣ ಮದರಂಗಿ ಬಣ್ಣದ ಹುಡುಗಿ ನೆದರಿಗೆ ಬಿದ್ದಾಳು ಚೆಲವಿ ಹೂವಿನ ಸೀರಿ ಬೆಳ್ಳಿ ಕಾಲುಂಗರ ಮಳ್ಳ ಮಾಡೋ ನಗಿ ಮುಖದಾಗ ಎಳ್ಳ ಹೂವಿನ ಸೀರಿ ಬೆಳ್ಳಿ ಕಾಲುಂಗರ ಮಳ್ಳ ಮಾಡೋ ನಗಿ ಮುಖದಾಗ ನಗಿ ಮುಖ ಏನ ಸುಖ ಕುಣದ ಬಿಟ್ಟೇನೋ ಚಿಕಿತ ಆಶೇಕ ನಾನು ಮಣದ ಕೆರಳಿ ನೋಟದಂತ ಹೆಂಗ ಸಿಂಹದಾಂಗ ನಡ ಸಣ್ಣ ಕೆರಳಿ ನೋಟದಂತ ಹೆಂಗ ಸಿಂಹದಾಂಗ ನಡ ಸಣ್ಣ ಮದರಂಗಿ ಬಣ್ಣದ ಹುಡುಗಿ ನೆದರಿಗೆ ಬಿದ್ದಾಳು ಚೆಲವಿ ನೆದರಿಗೆ ಬಿದ್ದಾಳು ಚೆಲವಿ ನೆದರಿಗೆ ಬಿದ್ದಾಳು ಚೆಲವಿ ಏನತೆ ಎರಡು ದಿನದ ನೀ ಸಂಜೆಗೆ ಮನ್ಯಾಗ ಕಾಣೋದಿಲ್ಲಲ್ಲ ಬೇ ತಾಟ್ ಹಚ್ಚಿಟ್ಟು ಹೋಗ್ಬಿಟ್ಟಿರ್ತಿ ಏನ್ ಕೇಳ್ತೀವತ್ತಮ್ಮ ನಿಮ್ಮ ಅತ್ತಿದೀಗ ಸಡಗರ ಏನೋ ಮಾವ ಅಂಥ ಸಡಗರ ಏ ನಿಮ್ಮ ಅತ್ತಿಗ ಮೊದಲ ಹೆಣ್ಮಗಳು ಇಲ್ಲಪ್ಪ ಸಾವುಕಾರ್ತಿ ಹೇಳ ಸಾವುಕಾರ್ತಿ ಹಾ ಇನ್ನು ತುಸು ದಿನ ಆತು ಅಂದ್ರೆ ಕಾಯಂ ಅಲ್ಲೇ ಇದ್ದು ಬಿಡು ಪೈಕಿ ಈಕಿ ಅಯ್ಯ ಶಿವನ ಇಲ್ಲೇನೈತಿ ಆರಾಣಿ ಅಡಗಿ ಮನೆಯಾಗ ಪಾವಲಿ ಪಡ್ಸಲ್ಯಾಗ ಮಾವೇನೋ ಹೇಳ್ತಾನಲ್ಲಬೇ ಸಾವುಕಾರ್ತಿ ಅಂತ ಏನಿಲ್ಲ ಹೇಳತ್ತಮ್ಮ ನಗಲೇರ್ ಶೆಟ್ರು ವ್ಯಾಪಾರಕ್ಕಂತ ಬಳ್ಳಾರಿಗೆ ಹೋಗ್ಯಾರ ಮತ್ತೆ ಸಾವುಕಾರ್ತಿ ಗಂಗವ್ವ ಮನ್ಯಾಗ ಒಬ್ಬಾಕಿನ ಅಕ್ಕಳ ಹಿಂಗಾಗಿ ರಾತ್ರಿ ಆಕಿ ಜೊತೆಯಾಗಿ ಮಕ್ಕೊಳಕ್ಕ ನಾನ ಹೋಗ್ತಿರ್ತೀನೇನಪ್ಪ ವಾಡೆಕ್ಕ ಹೌದೇನಬೆ ಅಂದಂಗ ನಿನ್ನೆ ಗುಡಿಗೇನಾರು ಹಣಕಾಯಿ ಮಾಡ್ಸಕ್ ಹೋಗಿದ್ರೇನಬೆ ಹೌದ ಯಪ್ಪ ನಿನ್ ಕೂಡ ಬಂದಿದ್ಲಲ್ಲ ಆಕಿನೇನಬೆ ಸಾವುಕಾರ್ತಿ ನೋಡಿದ್ನಳಬೆ ನೋಡಿದೆ ತಮ್ಮ ನಾನು ಪರವಾಗಿ ಹುಟ್ಟಬೇಕಾಗಿತ್ತು ಯಾಕೋ ಅಂದ್ರ ಎತ್ತ ಮಜಾ ಎಂಥ ಮಜಾನೋ ವಾಡೇದ ಮಜಾ ಅನ್ನಲೇ ಏಯ್ ಹೇಳು ಹಂಗಿದ್ರ ಬಿಚ್ಚ ಮಗ್ಯಾಗ ಹೇಳು
ಕೇಳ ಅನುಭವಿಸೋದಲ್ಲಪ್ಪ ತಮ್ಮ, ಅದು ನೋಡ್ ಅನುಭವಿಸೋದು. ಸರಿ ನೋಡ್ ಹಂಗಾರ, ನಂದು ಒಂದಿಟ್ ಕೈ. ಯಪ್ಪ ಇಂಥ ಕೈ ಎಲ್ಲೋ ನಾ ನೋಡಂದಿದ್ದು. ಮತ್ತ ಆ ವಾಡೆದಾಗಿನ ಸಾವುಕಾರ್ತಿ ಬಂಗಾರದಂಥ ಮೈ. ಸಾವುಕಾರ್ತಿನ ಅದನೋ ಮಾರಾಯ, ಎರಳಿ ನೋಟದಂಥ ಹೆಣ್ಣ, ಸಿಂಹದಾಂಗ ನಡ ಸಣ್ಣ. ಹೌದಾ ಏ ಗೆಳೆಯ, ನೋಡ್ಬೇಕಲ್ಲ. ಆಹಾ ನೋಡ್ವಂತ್ಯೋ ನೋಡ್ವಂತಿ, ಕಡಿ ಶ್ರಾವಣ ಸ್ವಾಮಾರ್ಥಿನ ಗುಡಿಗೆ ಬಂದೇ ಬರ್ತಾಳ ನನ್ನ ಬಂಗಾರದ ಕೊಂಬಿ. ನೋಡ್ವಂತ್ಯೋ ನಿನ್ ಕಣ್ಣು ಮುಟ್ಟ ನೋಡ್ವಂತಿ. ಹಂಗಾರ ಈ ಕಣ್ಣ ಹಿಂಗಾ ತೆಗೆದು ಕುಂತಿರ್ತೀನಿ ರಾತ್ರೆಲ್ಲ. ಏನಲ್ಲಿ ನನಗ್ ಬೀಳೋ ಬಣ್ಣ ಬಣ್ಣದ ಕನಸುಗಳನ್ನ ನೀ ಕದಿಬೇಕಂತಿ? ಇಲ್ಲೋ ಗೆಳೆಯ, ನಿನಗಂತಹ ದ್ರೋಹ ಎಂದೂ ಬಗೆಯೋದಿಲ್ಲೋ ಈ ನಿನ್ ಬಾಳ್ಯ. ಬೇಕಾದ್ರ ನಿನ್ನ ಕನಸುಗಳಿಗೆ ಇನ್ನಷ್ಟು ಬಣ್ಣ ಬೆರೆಸ್ತೀನಿ. ಇದ ಮಾತು ಖರೆ ಆದ್ರ ಗಡ ಅನ್ ಮಲ್ಗಂಗಾರ. ಯಾಕಂದ್ರ ನಾಳೆ ಗಡ ಎದ್ದು ನಾಕ್ ನಾಕ್ ಸರಿ ಜಡಕ ಮಾಡಿ ಗಂಧಣ್ಣಿ ಹಚ್ಕೊಂಡು ಗಮ್ ಅಂತ ಹೋಗ್ಬೇಕಲ್ಲ ನಿನ್ ಬಂಗಾರದ ಗೊಂಬಿ ನೋಡಕ. ಈ ಸಾರಿ ನಾನಿ ಅನ್ನೋ ಪೈಲ್ವಾನೆಲ್ಲ ಬರ್ತಾವಂತಲ್ಲೋ. ಬರ್ಲಿ ಬರ್ಲಿ, ಹೊಂಗಲ್ ಜಂಗಿ ಕುಸ್ತಿ ಅಂದ್ರೆ ಹಂಗ ತಿಳಿದಾರ ನನ್ನ ಮಕ್ಕಳು. ಹೋದರ್ಸ್ ಬಂದಿದ್ವಿಯಲ್ಲ ಅವಳಿಗೋಳ, ಗಂಡು ಕುಸ್ತಿ ಅವ್ರ ಅಲ್ಲ, ಅವರು ಕತ್ತಲು ಕುಸ್ತಿ ಮಂದಿ. ಬರ್ಲಿ ಬಿಡು, ಬೇಕಾದ ಮಕ್ಕಳು ಬರ್ಲಿ, ಬಂದ ಮಕ್ಕಳಿಗೆಲ್ಲ ಮುಗಿಲು ತೋರ್ಸಕ್ಕೆ ಬಿಡೋಣ. ಬರೋಬ್ಬರಿ ನಿನ್ನ ಮಾತು ಖರೆ ಐತಿ, ಹಂಗಾರ ಬಾ ತಮ್ಮ. ಯವ್ವಾ ಎಷ್ಟು ಚಂದ ಕಾಣ್ತೀಯ ನನ್ನ ಮಗಳ, ನೀ ಯಾವಾಗ್ಲೂ ಹಿಂಗ ಕುಲಕುಲ ನಕ್ಕೊಂತಿರೋ ಹಂಗ ಮಾಡ್ಲಿವ್ವ ಆ ಮರಡಿ ಬಸವಣ್ಣ. ಯಾಕ ಪರವ, ನಿಂದೇನ್ ಸಿಂಗಾರ ಕಮ್ಮಿ ಐತಂದಿ? ನಂದೇನೈತೆ ಯವ್ವ, ಹಾಗೇತಿ ಹೋಗೇತಿ. ನಿನ್ನ ಮಾತು ಹಂಗಲ್ಲ, ಇದ ಇನ್ನು ಶುರುವಾಗೇತಿ ನಿನ್ನ ಸುಖದ ಬಾಳೆವು. ಪರವ ಏನ ತಾಯಿ ಅಂದಂಗ, ಮನೆ ದೀಪಾವಳಿಗೆ ಶಟ್ರು ಮಾಡಿಸ್ಕೊಟ್ಟು ಸರಿಗೆ ನನ್ನ ಮರ್ತೇ ಬಿಟ್ಟಿನಲ್ಬೇ. ತತ್ತ ಹಾಕೊಂತೀನಿ. ಸರ್ದಾರ ಮಾಡಿಸ್ಕೊಟ್ಟು ಸರಿಗೆ ಹಾಕೊಳ್ಳಿಲ್ಲ ಅಂದ್ರ ಸ್ವರ್ಗದಂಗ್ ಕಾಣ್ತಿದ್ದಿ. ಏನೋ ಪರವ ಇದು, ಸಾವುಕಾರ್ತಿ ಸಿಂಗಾರಕ್ಕ ಗುಬ್ಬಿ ಅಂತ ಗುಬ್ಬಿ ಸಹಿತ ಹುಬ್ಬು ಹಾರಿಸ್ತಾವು. ಬಂಗಾರ ಬೇತ್ಲಿ ಹೊಂಗಲ್ ದೂರ ಬಂಗಲೇದು ಗೊಂಬಿ. ಬಾರ್ಲೆ ಹೋಗಣು. ನಾವಲ್ಲಪ್ಪ, ಶಿವಪೂಜೆಗ ಕರಡಿ ಬಿಟ್ಟಂಗ ನಾನೇ ಕೊರ್ಲಿ, ನೀ ಹೋಗು. ಮತ್ ನೀನ ಇದ್ದೇ ಆಯ್ತಲ್ಲ ಕುಸ್ತಿ ತಮಾಷಾ.
ಹತ್ತಿ ಏನ್ ಮೈ ಮ್ಯಾಗ ಬರ್ತಾವ ಸರ್ಕಾರ ಯಾಕ ಪರವ ಏನ ಏನಯ್ಯವ ಇವತ್ತು ಈ ಢಾಟ್ರಾಗ ನನಗೆ ಗಡ ಆತು ಗಡನ ಪೂಜೆ ಮುಗಿಸ್ಕೊಂಡ್ ಬರೋಣಂತ ಬಾರ್ಬೆ ಒಲ್ಲಯ್ಯವ ಇಟ್ಟೊಂದು ಪೌಟಣಿ ಹತ್ತಾಕ ನನ್ನ ಕೈಯಾಗ ಆಗುವಲ್ದು ನೀನ ಹೋಗ ಹಣ್ಣು ಕೈ ಮಾಡಿಸ್ಕೊಂಡ್ ಬಾರಲ್ಲ ನಾ ಹಿಂದಾಗ ಮೆಲ್ಲಕ ಬರ್ತೇನ ಏನ ಝಳ ಏನ ಝಳ ಎಲಿ ಎಲಿ ತಂದಂಗಿಲ್ಲ ಐತೆನೆ ಬೇ ಎಲಿ ನಿನ್ ಕಡೆಗ ಬಹಳ ಸಂತೋಷ ಆಗುತ್ತೆ ಎಲ್ಲಾ ಶಕ್ತಿ ಇಲ್ಲ ಮುದುಕಿಯರು ಮುದುಕರು ಸಹಿತ ಬರ್ತಾರ ನಮ್ಮ ಮನೆ ಸಾವಕಾಶ ಇವ ಸಾವಕಾಶ ನಮ್ಮ ಮುಖ ಕೈ ಹೌದಯ್ಯವ ಹರ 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 ಹಣಕ್ಕೆ ನೋಡು ತಿನ್ನ ಕತಿಯಾಕ ಹಣಕ್ಕೆ ನೋಡು ತಿನ್ನ ಕತಿಯಾಕ ಮುಂದಕ ಬರೆಯನು ಹಾಕುತ್ತ ಬಿನ್ನಾಣ ಮಾಡುತ್ತ ಬರೆಯನು ಹಾಕುತ್ತ ತೋರಿಸ್ಬ್ಯಾಡ ಏ ತೋರಿಸ್ಬ್ಯಾಡ ತೋರಿಸ್ಬ್ಯಾಡ ವೈಯಾರ ತೋರಿಸ್ಬ್ಯಾಡ ವೈಯಾರ ಸರಿದಿನಿ ನಾಯಿ ಹೊತ್ತು
ಬ್ಯಾಡ ಹೆಣ್ಣೆ ನೀ ಅಯ್ಯರ ನಡಗಿಯ ಬೆಡಗಿನ ಹುಡುಗಿ ದುಡುಕ ಬ್ಯಾಡ ಹೆಣ್ಣೆ ನೀ ಮೊದಲು ಮದುವೆ ಆಗೋಣು ಮೊದಲು ಮದುವೆ ಆಗೋಣು ಆಮ್ಯಾಲ ಬೇಕಾದ ಮಾಡೋಣು La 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 ಹಣಕಾಯಿ ಮಾಡಿಸಿದ್ದು ಬೇಡ್ಕೊಂಡೇನು ಭೇಷಿಯಾಗಿ ಗಂಡಸ್ ಮಗನ ಕೊಡೋ ಶುಭ ಅಂತ ಅಂಡನ ನಡಿ ಪಲಕ್ಕ ಹೂ ಕೊಟ್ಟಿರ್ಬೇಕಲ್ಲ ಬಸವಣ್ಣ ಪರವ ಏನ್ ಮಗಳ ಕೈ ಮುಗಿದ ಕಣ್ಣು ಮುಚ್ಚೇನಿ ಕೋಸ ಹಾಲು ಕುಡ್ದಂಗ ಹಾಲು ಕುಡ್ಕೋಂತ ಕುಡ್ಕೋಂತ ಹಿಂಗ ನನ್ನ ಸರಿಗೆ ಕೂಡ ಆಟ ಆಡ್ದ ಏನಾಟಂಗಿ ಏನಾಟಯ್ಯವ ನಾನು ಕೊಳ್ಳಾಗಿದ್ದ ಸರಿಗೆ ನಿಲ್ಬೆ ಅಯ್ಯೋ ನಮ್ಮವನೆ ಎಲ್ಲಿ ಹೋತೆ ತಾಯಿ ಆಗ ತಿಳಿಬಂತು ಸೇರು ಬಂಗಾರದ ಸರಿಗೆವ ಎಲ್ಲಿ ಹೋತದು ಪರವ ಸರಿಗೆ ಇಲ್ಲಂತ ಗೊತ್ತಾದ್ರ ಜೀವ ಸಹಿತ ಬಿಡಂಗಿಲ್ಲವ ನನ್ನ ಸರ್ದಾರ ಹೌದಯ್ಯವ್ವ ಕದ್ದೋರ್ ಕೈ ಸೇದ್ ಹೋಗ್ಲಿ ಅವ್ರ ಮುಖ ಮಣ್ಣಾಗಡಗ್ಲಿ ಯಾವ ವಾಯ್ದ ಕದ್ದಿದ್ದಾರ ಅಯ್ಯವ್ವ ಯಾರು ನಿನ್ ಕಲಿಯಕ್ಕೆ ಬಂದಿದ್ರೆ ನಾ ಹುಡುಗಿ ಯಾರು ಇಲ್ಲಬೆ ಅಯ್ಯೋ ಶಿವನ ಊರಾಗ ಗಂಟಿ ಚೌಡರು ಹರಣ ಶಿಕಾರ್ಯರು ಬಂದಾರಂತ ಈಗ ಬ್ಯಾರಿ ಜಾತ್ರಿ ಪರವ ಈಗ ನೀನ ಏನಾರ ದಾರಿ ತೋರಿಸ್ಬೇ ನನ್ನ ಬದುಕಿಸೋದು ನಿನ್ನ ಕೂಡತ್ತಯ್ಯವ್ವ ಏನು ಬೇಯತ್ತೆ ಚಿಗರಿ ಅಂತ ಕಣ್ಣಾಗ ಚಿಂತಿ ಕಾಣಕ್ ಹತ್ತೈತಲ್ಲ ಏನಾತು ಏನಿಲ್ಲ ಹೇಳಲೆ ಹುಡುಗ ಆಗಬಾರ್ದಾಗ್ಬಿಟ್ಟೈತಿ ಎತ್ತೆ ಈ ನಿನ್ ಗಟ್ಟುಳ್ಳ ಅಳಿಯ ಇದ್ದಾಗ ಯಾಕ ಬಿ ಚಿಂತಿ ಹೇಳಲ್ಲ ಏನಾತು ಏನಿಲ್ಲಪ್ಪ ಮತ್ ನಮ್ ಸಾವುಕಾರ್ತಿದ ಏನಿಲ್ಲ ಹೇಳಪ್ಪ ಅಂತ ತೆಲಿ ಹೋಗುವಂತದ್ದೇನಿಲ್ಲ ಹೇಳು ಏನಾತಂತ ಹೇಳಕ ಹಿಂದ್ ಮುಂದ್ ನೋಡಿದ್ರ ಮತ್ ನಾನ್ ಏನ್ ಕೇಳಿ ಏನ್ ಪ್ರಯೋಜನ ನಾ ಹೊಂಟೆ ಏ ತಡಿಯೋತಮ್ಮ ನಮ್ ಸಾವುಕಾರ್ತಿದು ಸರ್ಗಿ ಕಳವಾಗಿತ್ತು ಹೂನೋ ಮರಯ್ಯ ಯಾ ಮಾಯದಾಗ ಯಾರ ಹಾರ್ಸ ಯಾರೋ ಏನೋ ಅವ್ರಿಗೆ ಹೆಣ ಬೀಳಿ ಅವ್ರ ಬಾಯಾಗ ಬೈದ್ರೇನ್ ಬಂದಂಗಾತು ಅಂದಂಗ ಎಂಥದಿದ್ದಿ ಸರ್ಗಿ ಇಷ್ಟ ತಗಲದಿತ್ತೇನಪ್ಪ ಸೇರ್ ಬಂಗಾರ ಸರ್ಗಿ ಮಣ್ಣರ ದೀಪಾವಳಿಗೆ ಶಟ್ರು ಮಾಡಿಸ್ಕೊಟ್ಟಾರ್ಲೆ ಹುಡುಗ ಯತಿ ಅಂದಂಗ ನೀ ಬ್ಯಾರೇನು ತಿಳ್ಕೊಳುದಿಲ್ಲ ಅಂದ್ರ ನಾ ಒಂದ್ ಮಾತು ಹೇಳ್ತೀನಿ ಕೇಳ
ಗಡಾನ್ ಹೇಳೋ ಹುಡುಗ ಸಾವುಕರ್ತಿ ಒಬ್ಬಕಿನ ನಿಂತಾಳ, ಮತ್ ಮಂದಿ ನೋಡ್ರ ಮತ್ತೆ ತಿಳ್ಕೊಂಡಾರ. ಏನಿಲ್ಲ ಬೇ, ಅಂಥದ ಒಂದ್ ಸರ್ಗಿ ನಾನ ಮಾಡಿಸ್ಕೊಟ್ರ ತಗೋತಾರನ ಕೇಳೆ. ಯಾಕೋ ತಮ್ಮ, ನಿಂದ ಏನ್ ಸಂಬಂಧ ಐತಿ ಯಾಕೆ ಸರ್ಗಿ ಮಾಡಿಸ್ಕೊಡಾಕ? ಹದ್ರ ಬೇಡ ಬೇ, ಸಂಬಂಧ ಇರ್ಲಿಕ್ರಿ ಏನಾತು, ಸರ್ಗಿ ಮಾಡಿಸ್ಕೊಟ್ ಮೇಲೆ ಸಂಬಂಧ ಆಕೈತಿ ಅಂತ ತಿಳ್ಕೊಂಡ್ರಾತಪ್ಪ. ಒಬ್ರಿಗೊಬ್ರ ಆಗ್ಲಿಕ್ರ ಹ್ಯಾಂಗ ಬೇ? ಬನ್ನ ತಾಯಿ, ಬನ್ನಿ ಬನ್ನಿ ಬನ್ನಿ, ಹೋಗು ನಡಿಬೇ ಹೊತ್ತಾತು ನಡಿ. ಹೊತ್ ಮೀರ್ ಹೊತ್ತು ಮುತ್ ಹೊಡೆದ್ರು ಹೊತ್ತು ಮತ್ ಬರ್ತೀನ ಬೇ ಮನೆ ಕಡೆ, ನೆಪ್ಪಿರ್ಲಿ ನನ್ ಮಾತ. ಏನಪ್ಪ ಇದು, ವಾರಕ್ಕೊಂದ್ ಸೀರಿ? ಜಾತ್ರೆದ ಬೇ. ಜಾತ್ರೆದಂತೂ ಖಾತ್ರಿ ಬಿಡು, ಬ್ಯಾರಿ ಏನೋ ಐತಿದ್ರಾಗ ನಿನ್ನ ಮಸ. ಬ್ಯಾರಿ ಏನಿರ್ತೈತಪ್ಪ, ಅದ ಮತ್ ನಾನ್ ಬರ್ತೀನಿ ಅಂತ ಹೇಳಿರ್ಲಿಲ್ಲನ? ಎತ್ತಿ ನಾ ಸರ್ಗಿ ಮಾಡಿಸ್ಕೊಡು ಮಾತ್ನ ಸಾವುಕಾರ್ತಿ ಹೇಳಿದ್ದೇನೆ ಬೇ. ಹುಡುಗ ನಮ್ಮ ವಯಸ್ಸಿನಾಗ ನಾವು ಇಂಥ ಆಟ ಬಹಳ ಆಡಿವೆನಪ್ಪ. ಗಂಗವ್ವ ಗಂಡುಳ್ ಗರ್ತಿನ್ನೋದನ್ನ ಮರಿಬೇಡ. ಕರಿಮಣಿ ಕಂಡ್ರ ಕೈಮುಗಿಯನ್ನು ಮಾತ್ನ ಕೇಳಿಲ್ಲೇನ? ಮತ್ತದೇ ಮಾತಾಡ್ಬೇಡದೆ, ಹಿಂಗಂದು ನಾ ಯಾರನ್ನೂ ನೋಡ್ದಾವಲ್ಲ, ಇದ ಮೊದಲ ಇದ ಕಡಿ. ಎತ್ತಿ ಸಾವುಕಾರ್ತಿಗ ಸರ್ಗಿ ಬೇಕ, ನನ್ಗ ಆಕಿ ಕೂಡ ಸಲಿಗಿ ಬೇಕ. ಇದು ಸಾಧ್ಯ ಆಗೋ ಹಂಗ ನೀ ಮಾಡ್ಬೇಕ, ಎಲ್ಲ ನಿನ್ ಕೈಯಾಗ ಐತಬಿ. ಏನೋ ಮೂಳ ನನ್ನ ಕುಂಟಲ್ಗೆ ತ್ಯಾಗಂದಿ. ನೀ ಏನಾರ ಆಗಬೇ, ನಾನ್ ಹೇಳಿದ್ದ ಆಗಬೇಕ. ನನ್ನಂಥ ನನಗ ಅಪ್ಕೊಂಡು ಮುತ್ ಕೊಡುವಂತಹ ರೂಪ ಹಾಕಿದು ಸಂಗ್ಯ ಗಂಡಸು, ಹರೇದು ಹುಡುಗ. ಗೆಳೆಯ ಇನ್ನೊಮ್ಮೆ ವಿಚಾರ ಮಾಡು, ನಂಗೆ ಯಾಕೋ ಇದು ತಪ್ಪನಸ್ತಿ. ಆತ್ ಬಿಡು, ಈಟಕ್ಕೆಲ್ಲ ಹಿಂಗ್ ಮಾರಿ ಬಾಡ್ಸ್ಕೊಂಡ್ ಕುಂತ್ರ ಹೆಂಗ? ಈ ಬಾಡಿದ ಮಾರಿಯಾಗ ನಗಿ ಮೂಡ್ಸಕ ನಿನ್ನಿಂದ ಹಾಕೈತೇನ? ಅದ್ಯಾವ ಮಹಾ ಕೆಲ್ಸ, ನೀ ನಿಶ್ಚಿಂತಿಂದಿರು. ನಗಿ ಮೂಡ್ಸಿದ್ದಿ ಅಂದ್ರ ಮಗಿಗಟ್ಲೆ ತುಪ್ಪ ತಿನ್ನಿಸ್ತೇನೆ, ಮೊದ್ಲು ನಿನ್ ರೊಟ್ಟಿ ಜಾರಿ ತುಪ್ಪದಾಗ ಬೀಳೋಂಗ್ ಮಾಡ್ತೀನಿ. ಗೆಳೆಯ ಕರೆಯೋಯ್ ಮಾತ್, ಎತ್ತಿ ಸಂಜ್ಞಾನ್ ತಲೆಯಾಗು ಹಿಂಗ ಕಡುಗೋಲ್ ಆಡಕ್ ಹತ್ತೈತ್ ನೋಡು. ತೆಲಿನ ಮೊಸರು ಗಡಿಗೆ ಮಾಡ್ಕೊಂಡು ಕಡುಗೋಲ್ ಆಡ್ಸಿದ್ರ ಏನ್ ಬಂತು, ಕೆನಿ ಹೆಪ್ಪಿದ್ರ ಬೆಣ್ಣೆ ಬಂದಿತ್ತು. ಹಿಂಗಾದ್ರ ಮುಂದ್ ಹ್ಯಾಂಗ ಅಂತ ಯೋಚನೆ ಮಾಡಿದ್ರ ಮೈ ನಡುಕ್ತೈತವೆ. ಏನ್ ಮಾಡ್ಲಿ ಹೇಳ, ಹಟ್ಟು ಮಾರಿಯಾವ, ಬೇಕಾರ ಒಂದು ಚಂದನ ಹುಡುಗಿನ ನೋಡ್ತೇನ. ಮಲ್ಮಲ್ಲಂಗಿ ಮೈಮ್ಯಾಗ ಹಾಕೊಂಡು ಕೈಯಾಗ ಮಲ್ಲಿಗೆ ಹೂ ಸುತ್ತಕೊಂಡು ಮಲ್ಲಮ್ಮನಂಥ ಮಡದಿ ಕುಟ ಮರಡಿ ಬಸವಣ್ಣಗ್ ಹೋಗೋಲ್ ನ್ಯಾಕ, ಅದನ್ನ ಬಿಟ್ಟು ಆಗ್ಲಾರ್ದ ಕಾಶಿ ಮಾಡಿದ್ರ. ಎತ್ತಿ ವಿಚಾರ ಮಾಡು, ಸಾವುಕಾರ್ತಿನ ಗುಡಿ ಕರ್ಕೊಂಡು ಹೋದಾಕಿನ ನೀನು, ಆಕಿನ ಅಜ್ಜಗಾವಲು ಕಾಯ್ಬೇಕಾಗಿತ್ತು, ಅಂದ ಹಾಂಗ್ ಮಾಡ್ಲಿಲ್ಲ, ಇಂದ ಹಿಂಗಾತ್. ನಾಳೆ ನಾಳೆ ಶೆಟ್ರಿಗೆ ಗೊತ್ತಾದ್ರ ನಿನ್ ಸುಮಕ್ ಬಿಡ್ತಾರಂದಿ. ನಂದೇನ್ ತೆಪ್ಪೈತೋ ಇದ್ರಾಗ, ಇದನ್ನೆಲ್ಲ ಶೆಟ್ರಿ ಯಾಕೆ ವಿಚಾರ ಮಾಡ್ತಾರ?
ಜವಾಬ್ದಾರಿ ನೀ ಬಡ್ಸ್ಕೊಂಡು ಸಾಯ್ತಾಳ, ನೀ ಬಯಸ್ಕೊಂಡು ಸಾಯ್ತಿ, ಮತ್ತ ಸಂಜ್ಞ ತಲೆ ಕೆಡ್ಸ್ಕೊಂಡು ಸಾಯ್ತಾಳ. ಅದಕ್ಕ ಹೇಳಿದ್ದು ಸಾವುಕಾರ್ತಿಗ ಸರಿಗಿ ಸಿಗ್ಬೇಕು, ಸಂಜ್ಞಾಗ ಸಾವುಕಾರ್ತಿ ಸಿಗ್ಬೇಕು. ಒಂದ ಕಲ್ಲಿಗೆ ಎರಡ್ ಕಾಯಿ ಉದುರ್ಬೇಕು. ಆ ಅದ್ ಹೆಂಗ್ ಹೋಗಿತ್ತೀಯೋ ಒಗಿ ಕಲ್ಲ. ಕತ್ಲಾಗ ಗೊತ್ತಿದ್ದು ಕೇಳ್ತಿಯಲ್ಲ ಪರವ. ಹುಡುಗಿ ಸರಿಗೆ ಚಿಂತೆ ಮಾರಿ. ಹಂಗ್ ಮರಿಲಿ, ನನ್ ಕುಟ್ಟಿಗೆ ಉರ್ಲಾಗೈತದು. ಗಂಗವ್ವ, ಈಗ ಸರಿಗೆ ಸಿಕ್ಕ್ರೆ ಏನ್ ಮಾಡ್ತೀವಿ? ನೀ ಕೇಳಿದ್ ಕೊಡ್ತೀನಿ ಪರವ, ನೀ ಹೇಳಿದ್ ಮಾಡ್ತೀನಿ. ಈ ಮಾತು ಖರೇನಾ? ಕೈನಾಗ ಕೈ ಹಾಕಿ ಹೇಳಕತ್ತೀನಲ್ಲವೇ, ಎಲ್ಲ ಐತಿ ಸರಿಗೆ? ಗುಡಿ ಅಂತ ಯಾಕೆ ಸಿಕ್ಕಿದ್ನಲ್ಲ ನನ್ನ ಅಳಿಯ ಸಂಗ್ಯ, ಅವ ಹುಡ್ಕ್ಯಾನ ಅದನ್ನ. ಅವನ ಬಾಳೆವು ಬಂಗಾರ ಆಗ್ಲಿ, ಆದ್ರ ಅದನ್ ಕೊಡಾಕ ಒಂದು ಷರತ್ ಹಾಕ್ಯಾನ. ಏನ್ ಷರತ್ ಬೇ? ನನ್ ಸರಿಗೆ ನನಗ್ ಸಿಕ್ಕ್ರೆ ಸಾಕು. ಮಾತ್ ಕೊಟ್ಟಿದೆ, ಅದಕ್ಕ ಹೇಳ್ತಾನು. ನಿಮ್ ಸರಿಗೆ ನಿನಗ್ ಸಿಗ್ಬೇಕು ಅಂದ್ರ ನೀ ಒಂದ್ ರಾತ್ರಿ ಸಂಜ್ಞಾನ್ ಕೂಡ ಕಳಿಬೇಕು. ಏನಂದಿ ಪರವ, ನೀ ಆಡೋ ಮಾತು ಇದು? ಸರಿಗೆ ಹಾಸಿ ಸರಿ ಹಾಸಿ ಸರಿಗೆ ಪಡ್ಕೊಳ್ಳೋಣ. ಅದನ್ ಬಿಟ್ರೆ ಬ್ಯಾರಿ ದಾರಿ ಇಲ್ಲ ಮಗಳ.
ಹೇಳದ್ ನೋಡ, ನನ್ನ ಜೀವ ನಿನ್ನ ಜೀವ ನನ್ನ ಅಳಿಯನ ಜೀವ ಈ ಮೂರು ಜೀವ ಉಳಿಬೇಕು ಅಂದ್ರ ನೀ ನಿನ್ ತಲೆ ಕೆಡ್ಸಾಕ ಹತ್ತೀನಿ ಅಂತ ತಿಳ್ಕೋಬೇಡ. ಹುತ್ತಿನಿಂದ ಪಾರಾಗೋ ದಾರಿ ಹೇಳಾಕತ್ತೀನಿ. ಹಾ, ನಿನಗೆ ಆಣಿ ಮಾಡಿ ಹೇಳ್ತೀನಿ ಮಗಳ. ಈ ವಾಡೆದ್ ಗ್ವಾಡೆ ದಾಟಿ ಈ ಮಾತು ಹೋಗೋದಿಲ್ಲ. ಖರೆ ಹೇಳ, ನಿನಗೆ ಮದುವೆ ಆಗಿ 8 ವರ್ಷ ಆತು. ನಿನಗೆ ಸಿಗಬೇಕಾದ ಸುಖ ಸಿಕ್ಕೈತೇನಾ? ಕಾಲಗೆರಿಯಿಂದ ತೇಲಿ ಕೂದಲ ತನಕ ಶತ್ರು ಬಂಗಾರದಾಗ ಮುಚ್ಚಿಟ್ಟಾರ ನಿನ್ನ. ಬಂಗಾರ ಬೈಕಿ ತಿರುಸ್ತತಿ? ಮಗಳ, ಹೆಣ್ಣಿನ ಮನಸ್ಸನ್ನ ಹೆಣ್ಣ ತಿಳ್ಕೊಳಕ್ ಸಾಧ್ಯ. ಅದಕ್ಕ ಹೇಳ್ತೇನೆ, ಹ್ಞೂ ಅನ್ನ, ಸಂಖ್ಯಾ ವಯಸ್ಸಿನ ಹುಡುಗ ಮನಸ್ಸು ಮಾಡ್ಯಾನ ಒಮ್ಮಿ ಒಮ್ಮಿ ನೀ ಯಾಕೆ ದೊಡ್ಡ ಮನಸ್ಸು ಮಾಡಬಾರ್ದು?
ಮದನ ಅಂತಾರ ಮಾರ ಅಂತಾರ ಕಾಮದೇವ ನಿನಗ ಪರವ ಗಂಗಾ ಸಂಖ್ಯಾ ನನ್ಗ ಹಸುವಾಗೈತಿ ದಿಟ್ಟಿ ಹಸುವು ಹೊಟ್ಟೆ ಹಸುವು ಎರಡು ಮೊದ್ಲ ಹೊಟ್ಟೆ ಹಸು ತೀರಿಸ್ಕೋ ತಿಂದ್ರ ಕಡಾ ನಿದ್ದಿ ಬರ್ತೈತಿ
ಭಾಗ್ಯ, ನನ್ ಸರಿಗೆ ನನಗ್ ಕೊಟ್ಬಿಡು. ಭಾರಿ ಅವಸರದ ಹೆಂಗ್ ಸರ್ ಈಕಿ? ಏನ ಸವಂತ್ರಿ, ಮತ್ತ ನಿಮ್ ಕಸ ಕ್ವಾಣಿಯಾಗ ಏನತ್ತು? ಏನತ್ ಹೇಳ? ಕಸ ಹುಡುಗು ಮುಂದ ಇದು ಸಿಕ್ತ್ರಿ. ಸರಿ, ನೀ ನಿನ್ ಕೆಲಸ ನೋಡ್ಕೊ ಹೋಗ. ಜಂಪತಿ, ಏನೇನೋ ಕನಸು. ಆ ಕನಸಾಗ ಎತ್ತು ಒಗದಂಗಾತು ಗೆಳೆಯ. ಇದ್ರ ಅರ್ಥ ಏನು? ಶ್ರೀ ಹುಚ್ಚ, ಇಂಥೋಕ್ಕೆಲ್ಲ ಅರ್ಥ ಹೊಡ್ಕೊಂತ ಹೊಂಟ್ರ ಮುಗೀತು. ಮಲ್ಕೊ ಮಲ್ಕೊ. ಗೆಳೆಯ, ಕಾಲಾಗಿನ ಕಡ್ಗ ಕಡಗಿಲ್ದಿಕ್ರ ನಾ ಸಂಗೇನ ಆಗುದಿಲ್ಲ, ನನ್ ಕಾಲ ಬಲಾನೇ ಇರುವುದಿಲ್ಲ. ಹುಡುಕ್ಬೇಕು, ಹುಡುಕ್ಬೇಕು, ಹೆಂಗಾರ ಮಾಡಿ ಹುಡುಕ್ಬೇಕು, ಹುಡುಕ್ಬೇಕು. ವ್ಯಾಪಾರ ಮುಗೀತ್ರ ಶೆಟ್ರ? ಮುಗೀತಂತ ಬಂದಾರ್ ತಿರುಗಿ. ಮತ್ತ ಎಂದ್ ಹೊಂಡ್ಬೇಕ್ರಿ ಶೆಟ್ರ? ಲಗಳ್ಯಾರ ಮನಿ ಅಗಳಿ ಅಳಗ್ಯಾರ ಕತ್ತಂತ ಚಿಲಕ ಬಲಕ್ ಬಿದ್ದು ಗಿಲಕ್ಕ ನಾಕತ್ತೈತಂತ. Thank you.
ಗಂಗ ಯಾಕೋ ಒಂದು ನಮನಿ ಸುಂದ ಬಡದವರಂಗಿದೆಯಲ್ಲ ಹಂಗೇನಿಲ್ಲ ಏನಂತ ಸಣ್ಣ ಹಾಕ್ಲಿ ಏನಾಗಿತಿ ಒಮ್ಮೆ ನಮ್ಲಿ ಏನೋ ಬ್ಯಾರೆ ಅನ್ಸಕತ್ತಿತ್ತಲ್ಲ ಏನು ಹೊಸ ಊರಿಗೆ ಹೊಸ ಮನೆಗೆ ಬಂದೇನೋ ಅಂತ ಯಾಕೋ ಇವತ್ತು ಹಸಿವಿಲ್ದಂಗಾಗಿತಿ ಬ್ಯಾಡ ನೀವು ಕೇಳಿಸಲ್ಲ ಎಲ್ಲೈತಿ ಲಕ್ಷ್ಯ ಗಿಲಕ ಬಲಕ ಬಿದ್ದು ಗಿಲಕ ನಾಕತೈತಂತ ಹಂಗಾರ ನಾನು ನಾಳೆ ಬರ್ಲಿ ರೇಪ್ಪ ನಾಳೆ ನಾಳೆ ಬಂದು ಏನ್ ಮಾಡೋನು ಯಾಕೆ ರೇಪ್ಪ ನೈ ಗುಂಡು ಸೂರ್ಯ ನೆತ್ತಿಯಿಂದ ಇಳೆ ಹೊತ್ತಿಗೆ ಬಂಡಬಕ್ ತಮ್ಮಗುಡ್ರ ನಾ ಇವತ್ತು ಲಕ್ಷ್ಮೇಶ್ವರ ಕೊಡ್ಬೇಕು ಜರೂರ್ ಕೆಲಸ ಐತಿ ನಾ ಬರಕ್ಕೆ 8 ದಿವಸ ಹಿಡಿಬಹುದು ಹಾ ಇದು ನೀವು ನನ್ನ ಕೂಟ ಅಗಿಸ್ಬಿಟ್ಟ ಬರಿ ಕೇಳಿಸ್ತಲ್ಲ ಗಂಗಾ ನಾ ಇವತ್ತು ಲಕ್ಷ್ಮೇಶ್ವರ ಕೊಡ್ಬೇಕಂದೆ ಅದು 8 ದಿವಸ ಆಕೈತಿ ಬರಾಕ ಜೋಕಿ ಆಗಿರ ಇಷ್ಟು ದಿವಸ ತಂಗ ನಿನ್ನೆರ ಬಂದನಿ ಮತ್ತಿವತ್ತು ಹೊರಡ್ಬೇಕು ಅದು 8 ದಿವಸ ಬೇಸರ ಮಾಡ್ಕೊಂಡಿ ಮತ್ತೆ ನೀ ಬ್ಯಾಡ ಅಂದ್ರೆ ಹೋಗದ ಬಿಡ್ತೀನಿ ಬ್ಯಾಡ ಬ್ಯಾಡ ನೀವು ಹೋಗಿ ಬರ್ರಿ ಅಲ್ಲ ಇಷ್ಟು ದಿವಸ ನಾವು ಒಬ್ಬಕ್ಕೆ ಹೆಂಗಿರ್ಲಿ ಅನ್ನು ಹಾಕಿ ಇವತ್ತು ಯಾಕೆ ಹಿಂಗ ಆಡಾಕತ್ತಾಳ ಇರ್ಲಿ ಮಾವಾ ನಿನ್ ಹತ್ಯಾಕಂತದೇನೈತಿ
ಸರಿಗೆ ಸಲುವಾಗಿ ನಾ ಅಂದ ನಿನ್ನ ಕೂಡ ಸರಿಗೆ ಮಾಡ್ದೆ, ಸರಿಗೆ ಸಿಕ್ತು, ಅಲ್ಲಿಗ ಮಾತು ಮುಗಿತು. ನಾನ್ ಬಂದದ್ದು ಅದಕ್ಕಲ್ಲ ಗಂಗಾ. ಹಂಗಾರೆ ಮತ್ತೆದಕ್ಕ? ನಿನ್ ಸರಿಗೆ ನಿನಗೆ ಕೊಟ್ಟೆ, ಆದ್ರೆ ನನ್ನ ಕಡಗ ಇಲ್ಲೇ ಮರ್ತು ಬಿಟ್ಟೆನಿ. ಕಡಗ? ಅಯ್ಯೋ ದೇವ್ರ. ಹೌದು, ಅದನ್ನ ಒಯ್ಯಾಕ ಬಂದಿನೀಗ. ಆದ್ರೆ ಈಗ ನನ್ ಬಲ್ಲಿ ಇಲ್ಲ. ಮತ್ತೆಲ್ಲೈದೀಗ? ಬಾವ್ಯಾಗ ಚೆಲ್ ಬಿಟ್ಟೆ ಸಂಜ್ಞ, ಅಲ್ಲಿ ಅದಿತ್ತು ಅಂತ. ಬಾವ್ಯಾಗ? ನನ್ ಕಾಲ ಕಡ್ದಂಗ್ ಮಾಡ್ದಿಲ್ಲ. ನಾ ಏನ್ ಮಾಡ್ಲಿ, ಬ್ಯಾರೆ ದಾರಿದ್ದಿಲ್ಲ. ಅದು ಬೇಕು, ಬೇಕಾ ಬೇಕು ನನ್ಗ? ಇಲ್ಲದನ್ನ ಎಲ್ಲೆನ್ ತಂದ್ಕೊಡ್ಲಿ? ಹಂಗಾರ ಇರೋದನ್ನಾರ ಕೊಡ. ಕಾಡ್ ಬೇಡ ಸಂಜ್ಞ, ನನ್ ಬಲ್ಲಿ ಇರೋದನ್ನೆಲ್ಲ ಅಂದ ಕೊಟ್ಟಿನಲ್ಲ ನಿನಗ. ಇನ್ನೊಮ್ಮೆ ಒಮ್ಮೆ ಒಮ್ಮೆ ನಾಳೆಯಿಂದ ನಾವು ಆಡಿ ಕಡೆ ತಲೆ ಮಾಡಿ ಮಲಗೋದಿಲ್ಲ. ಕದಾತಿಗೆ ಗಂಗಾ ಬೇಡ. ಕದಾ ತೆಗಿತೀಯ ಇಲ್ಲ? ಹಂಗಾರ ಈ ಕದಾ ತೆಗೋದಿಲ್ಲ ಅಂದಿ? ಉಳುಕ್ಲ ಬೆಳಕ್ಲ ಉಂಡ್ ಹೋಗ್ತೀಯ? ಹಳಸಿದ್ರು ನಿನ್ ಕೈ. ನಾನ್ ಗಣಿಸದೀನಿ ಹಿಂಗೆಲ್ಲ ಓಡ್ ಹೋಗೋದಂತ್ರ ಮಾಡ್ಬೇಡ ಸಂಜ್ಞ. ಮೈ ಮ್ಯಾಕ್ ಕಾಮ್ರೆ ಇಟ್ಕೋತು, ಇದಿಬ್ಬರದು ಅವ್ರು ಹೋಗೋ ಪರಿಸ್ಥಿತಿ. ಯಾಕೆ ಸ್ಥಳ ಮಾಡಿದ ಕದ ತೆಗಿಯಕ? ದೌಡ್ ತೆಗಿಯಕ್ ಆಗದಲ್ಲ. ಉಣ್ಣ ಕುಂತಿದ್ನಿ. ಉಣ್ಣ ಕುಂತಿದ್ದಿ? ಉಣ್ಣ ಕುಂತಿದ್ಯೋ ಏನು? ಉಣ್ಣ ಸಾಕಿತ್ತಿದ್ಯ? ಸುಳ್ಳು ಬೊಗಳ್ತೀಯನಲ್ಲಿ ಸುಳಿ ಅಂತ ಕೇ. ಯಾರಮ್ಮ ಹೇಳು, ಎಲ್ಲದ ನಿನ್ನ ಮಿಂಡ? ನಾಲಿಗೆ ಮ್ಯಾಗ ಹುಳ ಬಿದ್ದಾವು, ಹಿಂಗೆಲ್ಲ ಮಾತಾಡಿದ್ರ
ನಿನ್ನ ಹಣಿ ಮ್ಯಾಗ ಇರುತ್ತಿಲ್ಲ, ಬಿಳಿಚ್ಕೊಂಡು ನಿನ್ನ ಮಕ್ಕಳ ಹೇಳ್ತೈತಿ ನೀ ತಪ್ಪು ಮಾಡಿದಿ ಅಂತ. ಮತ್ ನನಗ ಬಾಯಿ ಬಿಡ್ತೀನಲ್ಲೇ ಬಡಿವಾರಿಗೆ. ಅಣ್ಣ ಬರ್ರೋ ದುಡಿದು ನಡೆದಾನೆ. ಪಾರಾಗ ಹೋದ ಹಲ್ ಕಡ್ ಸೊಳೆ ಮಗ, ಗುರ್ತ ಸಿಗ್ಲಿಲ್ಲ. ಗುರ್ತು ಸಿಗದ ಏನ್ ಮಾಡ್ದ ಜೋ ಎಣ್ಣ ಪಟಗ ಐತಲ್ಲ ಪಟಗ. ಎಲ್ಲ ಇವನ ಅವನ ಮ್ಯಾಲಿನ ಮನೆ ಸಂಖ್ಯೆ ಅಂದಿದು ರಂಡಿ ಎಣ್ಣ ಮುಗಿಸ ಬೇಡಲು. ನಮ್ಮನ್ನ ಮಕ್ಕಳಂಗ್ ನೋಡ್ಕೊಂಡಳಕ್ಕೆ. ಹೌದಣ್ಣ, ತಾಯಿ ಸುಖ ಕಾಡ್ದೆ ನಮಗ, ಮತ್ತ ತಾಯಿ ಪ್ರೀತಿ ತಂದು ಕೊಟ್ಟಾಕ ಪಾಯ್ಕಿ. ಏನಂದ್ರಿ, ನಮ್ ಮನಿ ಮರ್ಯಾದೆ ಮಣ್ಣು ಗುಡಿಸ್ತಕ್ಕಿನ ಹಂಗ ಬಿಡು ಅಂದಿ ಹಾದರ್ದಕ್ಕಿನ. ಅಣ್ಣ ಸ್ವಲ್ಪ ವಿಚಾರ ಮಾಡು, ಸಿಟ್ಟಿನ ಕೈಯಾಗ ಬುದ್ಧಿ ಕೊಡ್ಬೇಡ. ಆಕೆ ಮಾಡಿದ್ದನ್ನ ಆಯ್ ಕುಂತಾಳ. ಹೌದಣ್ಣ, ತಮ್ಮ ಹೇಳು ಮಾತು ಖರೆ ಐತಿ. ದೇವರು ಆಕಿಗೆ ದುರ್ಬುದ್ಧಿ ಯಾಕೆ ಕೊಟ್ನೋ ಏನ್, ದೇವ್ರು ಆಕಿಗೆ ಶಿಕ್ಷೆ ಕೊಡಪ್ಪ. ನೀ ಸುಮ್ ನಿಂತು ಬಿಡಿ ಅಣ್ಣ, ನೀ ಸುಮ್ ನಿಂತು ಬಿಡು. ಹೌದಣ್ಣ. ತಿಂಡಿ ಬಿಟ್ಟು ನನಕ ತುರಿಸ್ಲಿಲ್ಲ ಅಂದ್ರ ಕಂಡು ಕಂಡಲ್ಲೇ ಮೈ ತಿಕ್ಕೊಂಡು ತನ್ನ ತಿಂಡಿ ತೀರಿಸ್ಕೊಂತೈತಿ. ಚಾಚೆ, ಈಕಿನ ಕಡದು ಎಂಥ ತಪ್ಪು ಮಾಡಿಬಿಡ್ತಿದ್ನಲ್ಲ ನಾನು. ಹೌದು, ನಾನಕ್ಕೆ ಕೊಡಬೇಕಾದ ಸುಖಾನ ಕೊಡ್ಲಿಲ್ಲ ಕೊಡ್ಲಿಲ್ಲ. ಆಕಿ ಎದಿ ಅಳಲ್ನ ಅರ್ಥ ಮಾಡ್ಕೊಳ್ಳಿಲ್ಲ, ಅರ್ಥ ಮಾಡ್ಕೊಳ್ಳಿಲ್ಲ. ಎಲ್ಲರ ಬದುಕು ಬೇಡ್ರಿ, ಹಂಗ ಬಿಡ್ಬೇಡ್ರಿ. ನನ್ನ ಕಡ್ದೋಗಿರಿ, ನನ್ನ ಚಣ್ಣ ಚೂರು ಚೂರು ಮಾಡಿ ಹದ್ದು ನಾಯಿಗಳಿಗೆ ಜರಗ ಚೆಲ್ರಿ. ತಮ್ಮ ಹುಡ್ರಿಯ, ನಾಳೆ ಮುಂಜಾನೆ ಬಂಡಿ ಕಟ್ಕೊಂಡು ಹೋಗಿ ಈಕೆನ ತವರು ಮನೆ ಬಿಟ್ಟು ಬಂದ್ಬಿಡ್ರಿ.
ಅಂದವ ತಪ್ಪಿಸ್ಕೊಂಡು ಹೋಗದಿದ್ರು ಎಲ್ಲಿ ಹೋಗ್ಕಾನವ ಅವನ ಕಾಲರ ಎಷ್ಟು ಓಡ್ಯಾವು ಅವನ ತಲೆಯರ ಎಷ್ಟು ಓಡಿತು ಅವೆರಡು ನಮ್ಮ ಕೈಯಾಗದಾವ ಹೆಂಗ ಅಂಟ ಬಿದ್ನು ಅಂತವ ಇದರಾಗ ಏನರ ಆ ಪರವನ ಮಸ್ಲತ್ತೈತೇನೋ ಅಂತ ಇರದಯನು ಆ ಕೀ ಸ್ವಾದರಳೆಯವ ಅತ್ತೆ ಅಳ ಇಬ್ಬರನ್ನು ಹೆಡ್ಮುರಿಗೆ ಕಟ್ಟಬೇಕು ಹೆಂಗಾರ ಮಾಡಿ ಸಂಜ್ಞಾನ ಹುಡುಕಿ ತೆಗಿಬೇಕು ಕುಡುಕುಮಾರಪ್ಪನ ಹಿಡಿದ್ರೆ ಕೆಲಸ ಕತ್ತೇನ ಗಣ ಬೆರಕಿ ಮಗಾವ ನಮ್ಮನ ಹಾದಿ ತಪ್ಪಿಸೋ ಬೈಕಿ ಹಂಗಾರ ಹೆಂಗ ಹೆಂಗ ಅಂತ ಸಂಜ್ಞಾನ ಹಿಡಿಯೋದು ಐತೆ ಒಂದು ಮುಗದಾಣ ಅದನ್ನ ಗಟ್ಟಿ ಹಿಡಿದು ಎಳೆದ್ರೆ ಸಾಕು ಆ ಸಂಜ್ಞಾ ತಪ್ಪಿಸ್ಕೊಳ್ಳಕ ಸಾಧ್ಯ ಇಲ್ಲ ಇಲ್ಲಿ ಬಾಳೆಯಲ್ಲಿ ಇರ್ತಾನ ಗೊತ್ತಿಲ್ಲರೇ ನೀ ಬಾಳ್ಯ ಅನ್ನೋದು ನಮಗ್ ಗೊತ್ತೈತಿ ಸಂಜ್ಞಾನ ಗೆಳೆಯ ಅನ್ನೋದು ನಮಗ್ ಗೊತ್ತೈತಿ ನಾವ್ ಯಾರು ಅಂತ ನಿನಗ್ ಗೊತ್ತಾತ ಗೊತ್ತೈತ್ರಿ ಇಲ್ರಿ ನಾ ಈ ಊರವನೇ ಅಲ್ರಿ ಲೇ ಡೋಕಾರ ನನ್ನ ಮಗನ ನೀ ಇನ್ ಇದ ಊರವ ಅಕ್ಕಿಲಿ ನಾವ್ ಹೇಳಿದಂಗ್ ಕೇಳಿದ್ರಲೆ ಹಾ ಕೇಳ್ತೀನ್ರಿ ನೀವ್ ಹೇಳ್ರಿ ಲೇ ಈ ಕಿವಿಲೆ ಕೆಳ ಕಿವಿಲೆ ಬಿಡುದಲ್ಲ ನಾವ್ ಹೇಳಿದ ಕೆಲಸ ಮಾಡ್ತೀಯ ಆಗುವಂಗಿದ್ರ ಮಾಡ್ತೇನ್ರಿ ಯಾರ ಕೈಲೆ ಏನಾಗತ್ತ ಅನ್ನೋದು ಗೊತ್ತಿದ್ದ ಇಲ್ಲಿಗೆ ಬಂದೇವ ನಾವು ನಾವ್ ಹೇಳಿದಂಗ ಮಾಡಿದ್ರ ನೀವು ಹೊಸ ಮನುಷ್ಯ ಅಕ್ಕಿ ಇಲ್ಲ ಅಂದ್ರ ಹಿಂಗ ಹೊಳಿ ಪಾಲಕ್ಕಿ ಆತ್ರಪ್ಪ ನೀವ್ ಹೇಳ್ದಂಗ ಕೇಳ್ತೀನಿ ಹಿಂಗ ಬಾ ದಾರಿಗೆ ನೋಡ್ಪ ಬಾಳಣ ನಿನಗ 10 ಎಕರೆ ಹೊಲ ಹಸ್ತಿ ಹೊಸದೊಂದು ಮನೆಯನ್ನು ಕೊಡಿಸ್ತೀವಿ ಮತ್ತು ಮ್ಯಾಗ 100 ರೂಪಾಯಿ ಇನಾಮ ಕೊಡ್ತೀವಿ ಸಂಜ್ಞಾನ ನಮಗ್ ಹಿಡಿದು ಕೊಟ್ರ ಏನಂದ್ರಿ ಮೊದ್ಲು 3 ಮಾತು ಭೇಷ್ ಮಾತಾಡಿದ್ರಿ ಆದ್ರೆ ಕಡಿ ಮಾತು ನದಿ ಮ್ಯಾಲ ಬರಿ ಹಾಕ್ದಂಗ ಸಂಖ್ಯಾ ನನ್ನ ಜೀವದ ಗೆಳೆಯಾರ್ರಿ ಅವನ್ ಜೀವದ ಕೂಡ ಆಟ ಆಡೋದಂದ್ರ ನನ್ನ ಮನ ಒಪ್ಪುದಿಲ್ರಿ ಒಪ್ಪುದಿಲ್ಲ ಬೇಡ್ರಿ ನೀವು ಬೇಡ ನಿಮ್ಮ ಹೊಲ ಮನೇನೂ ಬೇಡ ಆತಂಗಾರ ನಿನ್ನ ಜೀವದ ಗೆಳೆಯನು ನೀನು ಅದಂಗ್ ಬದುಕ್ತಿರೋ ನೋಡ್ಕೋತೀವಿ ವಿಚಾರ ಮಾಡಿ ತಿಳಿಸ್ ಎಷ್ಟು ದಿವಸ ಅಂತ ತಲೆ ತಪ್ಪಿಸ್ಕೊಂಡು ಅಡ್ಡಾಡ್ತಿ ಆ ಮೂವರು ನಿನ್ನ ಬೆನ್ನ ಹತ್ಯಾರ ಹೋಗ್ಬಿಡಪ್ಪ ನಿಮ್ಮೂರಿಗೆ ಹೋಗ್ಬಿಡು ಬೇ ಯತ್ತೆ ಮೊನ್ನೆ ಒಂದೇ ಸಲ ನನ್ನ ಲ್ಯಾಕ್ ತಪ್ಪಿದ್ದು ಯಾರು ಏನ್ ಮಾಡು ಹಂಗದಾರ ನನಗ ತಿಳಿದಟ್ಟು ನಾ ಹೇಳಿನಿ ಹೆಚ್ಚು ಬಲ್ಲಾಕಿ ಅಲ್ಲನ ನಿನ್ನ ಲೆಕ್ಕ ತಪ್ಪತೋ ಬಿಡ್ತೋ ನನ್ನ ದಿಕ್ಕಂತೂ ತಪ್ಪೈತಿ ನಿಮ್ಮ ಅವನ್ ಬ್ಯಾರೆ ಕಡೆ ಕಳಿಸಿ ನಾ ಊರ ಬಿಟ್ಟು ಹೊಂಟೀನಿ ಅದಕ್ಕ ಹೇಳ್ತೀನೋ ನೀ ಇಲ್ಲಿರೋದು ಬೇಡ ಹೋಗ್ಬಿಡ ನಿಮ್ಮೂರಿಗೆ ಹೋಗ್ಬಿಡ ಯತ್ತಿ ಆ ಮಾತೊಂದು ಬಿಟ್ಟು ಬ್ಯಾರೆ ಬೇಕಾದ ಹೇಳಬೇ ಏನಂದಿ ಆ ಮೂವರು ನನ್ ಬೆನ್ ಹತ್ಯಾರ ತೋರಿಸ್ತೀನಿ ಅವ್ರಿಗೆ ಒಂದು ಕೈ ಏನ್ ಮಾಡ್ತೀವ ಮಾಡ್ಕೋಪ್ಪ ಹಟಮಾರಿಗಳ ಮುಂದ ಏಟು ಹಾಡಿದ್ರು ಆಟ ಏಟು ಹಾಡಿದ್ರು ಆಟ ಹ್ಮ್
ಸಾವುಕಾರ್ತಿ ನಾನವ್ವ ನಿನ್ ಪರವ್ವ ಮುಟ್ಬೇಡ ನನ್ನ ಕೆಟ್ಟಿನ್ನ ಇಲ್ಲ ನಂದ ತಪ್ಪಾಯ್ತಯ್ಯವ್ವ ತಪ್ಪು ಅದೇನ್ ಚಪ್ಪಾಳಿ ಈಗಾತ ಚಪ್ಪಾಳಿ ಮೊದಲ ಒಂಟಿಗೈ ಚಪ್ಪಾಳೆ ಆಗಿತ್ತು ನನ್ನ ಬಾಳೆ ಇನ್ನೊಂದು ಕೈ ಕೂಡಿತೇನು ಅಂತ ಕಾದ್ರ ಕೂಡ್ಲೇ ಇಲ್ಲ ಕೂಡಿದ್ರು ಅದು ಚಪ್ಪಾಳೆ ಆಗಲೇ ಇಲ್ಲ ಚಪ್ಪಾಳೆ ಕೂಡಕ್ಕೆ ಆಕೆ ನಗೆ ಮೂಡ್ಲಿಲ್ಲ ಏ ಪರವ ಈ ಒಂದು ಕೈ ತಂದು ನನಗೆ ಕೂಡಿಸ್ತಿ ಆ ಕೈ ಕೂಡ ನಾ ಕೈ ಬಡದೆ ಊರು ತುಂಬಾ ಕ್ಯಾಕಿ ಕೇಳಿಸ್ತು ಚಪ್ಪಾಳಿ ಕೇಳಿಸ್ತು ಕ್ಯಾಕಿ ಚಪ್ಪಾಳಿ ಕೂಡಿ ಊರಿಗೂರ ಹಂಗಿಸ್ತು ಹಾದರಿಗೆತ್ತಿ ಅಂತ ಹೌದಾ ಪರವ ನಾ ಒಂಟಿಗೈ ಚಪ್ಪಾಳೆ ಅಂತ ಬಾಳೆವು ನಡೆಸಿದ್ರ ಬೇಷಿತ್ತು ಆದದ್ದಾಗು ಹೊತ್ ಮಗಳ ಆಗಬಾರದಾಗುದೈತಿ ಅದಕ್ಕೆ ಅದನ್ನ ತಡಿ ಅಂತ ಹೇಳಕ್ಕ ನಿನ್ನ ಕಡೆಗೆ ಬಂದೀನಿ ಯಾವ ಕಾಲಕ್ಕ ಏನೇನಾಗಬೇಕು ಅದಾಗಬೇಕು ಹೌದು ಆಗೋದಾಗ್ಲಿ ಬಿಡು ಹಂಗಂಬೇಡ ಸಾವುಕಾರ್ತಿ ಸಂಗ್ಯಾನ ಕಡ್ದು ಚಲೋ ಮಸಲತ್ತ ಮಾಡ್ಯಾರ ಅವನು ಹೆಜ್ಜೆ ಎಣಸಕ್ ಹತ್ಯಾರ ನಿನ್ನ ಮೈದನಗಳು ಸಂಗ್ಯಾನ ಉಳಿಸೋದು ನಿನ್ನ ಕೈಯಿಂದ ಮಾತ್ರ ಸಾಧ್ಯ ಏ ಅಂದ ಮರ್ತು ಬಿಟ್ಟೆ ಅವನ್ನ ಮತ್ತವನ್ ನೆಪ್ಪು ತೆಗಿಬೇಡ ಗಪ್ಪಿರು ಹಂಗಂದ್ಬೇಡ ತಾಯಿ ಅವ ಹಾದಿ ಹೆಣ ಆಗೋದನ್ನ ನಾನ್ ನೋಡ್ಲಾರಿ ನೀ ಒಂದು ಮಾತು ಹೇಳಿದ್ರ ಎಲ್ಲಾರ ಹೋಗು ಬದುಕ್ತಾನೆನ್ನೋ ಆಸೆ ಹಠ ಮಾರಿ ನಿನ್ ಸಂಗ್ಯ ಯಾರು ಹೇಳಿದ್ರು ಕೇಳವಲ್ಲ ಆದ್ರೂ ನಿನ್ನ ಮಾತು ಅಂದ್ರ ಉಗಳು ಹಾಕದಂಗ ದಾಟೋದಿಲ್ಲ ಅನ್ನಿಸ್ತತ್ತಿ ಮಾತು ಪರವ ನನ್ನ ಬಾಳೆವಂತೂ ಹಗಲು ಬೆಳ ತಿಂಗಳಾದ್ದು ಅವನಾರ ಬದುಕಲಿ ಎಲ್ಲರ ನಮ್ಮ ಮಾಸ್ತರ್ ಕಡಿಂದ ಪತ್ರ ಬರೆಸಿ ಕಳಿಸ್ತೀನಿ ನಿನ್ನ ಸಂಗ್ಯಾಗ ನಮಸ್ಕಾರ ರೀ ಇಲ್ಲಿ ಸಂಗಣ್ಣವ್ರ ಮನೆಯಲ್ರಿ ಯಾಕಪ್ಪ ಅವ್ರಿಗೇನಾರ ನಾ ಬಯಲ್ವಾಡ್ದ ಹಳಬ್ರಿ ಸಂಗ್ಯಾಗಳಿಗೆ ಈ ಪತ್ರ ಮುಟ್ಸೋದಿತ್ರಿ
ನಾ ಬಾಳ್ಲೆ ಅಂತ ಸಂಗ್ಯಾನ್ ಜೀವದ ಗೆಳೆಯ ತಾ ನನ್ನ ಕೈಯಾಗ ಪತ್ರ ಅವ ಮುಟ್ತಂತ ತಿಳ್ಕೊಂಡು ನಿರಂಬಳಾಗಿ ನಿನ್ ದಾರಿ ಹಿಡಿ ನೀವು ಸಿಕ್ಕಿದ್ ಚಲೋ ಆತ್ರಿ ಇದ್ ವೈದ್ ಮುಟ್ಸ್ಬಿಡ್ರಿ ಬರ್ತೀನ್ರಿ ನನಗೆ ಬೀಳೋ ಬಣ್ಣ ಬಣ್ಣದ ಕನಸುಗಳನ್ನ ನೀ ಕದಿಬೇಕಂತಿ ಇಲ್ಲೋ ಗೆಳೆಯ ನಿನಗೆ ಅಂತ ದ್ರೋಹ ಎಂದು ಬಗೆಯೋದಿಲ್ಲೋ ಈ ನಿನ್ನ ಬಾಳ್ಯ ಬೇಕಾದ್ರೆ ನಿನ್ನ ಕನಸುಗಳಿಗೆ ಇನ್ನಷ್ಟು ಬಣ್ಣ ಬೆರೆಸ್ತೀನಿ ಆಹಾ ಜೋಡಿಯಾಗ ಕುಂತ್ರ ಅವಳಿ ಜವಳಿ ಕಂಡಂಗ ಕಾಣ್ತೀರ ನೋಡಿ ಎತ್ತೆ ನಾವಿಬ್ರು ಅವಳಿ ಜವಳಿ ಕಂಡಂಗ ಕಾಣಬೇಕಂದ್ರೆ ನಾನು ಈಗಿಂದೀಗ ಏನು ಮಾಡಬೇಕು ಹೇಳವಿ ಏನು ಮಾಡಬೇಕಪ್ಪ ಈ ನನ್ನ ಗೆಳೆಯಾಗ ನನ್ನಂತ ಅದೆ ದೋತ್ರ ನನ್ನಂತ ಅದೆ ಅಂಗಿ ಒಟ್ಟ ನನ್ನಂತ ಅದೆ ಅರವಿ ಅಂಗಡಿ ಕೊಡಿಸಬೇಕು ನವಿ ಏ ಬಾಳ್ಯ ನಡೆಯಲ್ಲ ಏ ಅರವಿ ಅಂಗಡಿ ಹೋಗೋಣ ನಡೆ ಗೆಳೆಯಾ ಏನು ಮಾಡಕ ಹೋಗಿ ಏನು ಆತು ಪರವತಿ ಎಲ್ಲಾನು ಹೇಳಿದ್ಲು ಹಿಂಗ ನಾವೇನು ಅನ್ಕೋತೀವಿ ಆಗೋದು ಬೇರೆನ ಏನ್ ಮಾಡೋದೈತಿ ಯಾರ್ಯಾರ ಮನಸ್ಸನ್ನ ಹೊಕ್ಕು ಯಾರ್ಯಾರ ಕೈಲಿ ಏನೇನು ಮಾಡಿಸ್ತಾನೋ ಮಹಾರಾಯ ತಿಳಿಲಾಗದ್ದಪ್ಪ ಗೆಳೆಯ ನಿಮ್ಮಿಂದ ಅಳಿಲಾಗತ್ತಪ್ಪ ಈ ಜಗತ್ತಿನ ಮಾಯ ಯಾಕೋ ಗೆಳೆಯ ನಿನ್ನ ಮಾತು ಎಂದು ನಂಗಿಲ್ಲ ಯಾಕೋ ಏನಾತು ಏನು ಹೇಳಿ ಪರವತ್ತಿ ಹೇಳಿದ್ದು ನಿಮಗೆ ಗೊತ್ತೈತಿ ಗಂಗೆ ಕೂಡ ನಿನ್ನ ಸಲುವಾಗಿ ಒಂದಾ ಸಮನ ಚಡಪಡಿಸ್ತಾಳು ಆಕೆ ಹೇಗೆ ಕಳಿಸಿದ್ದಕ್ಕ ನಾ ಬಂದೀನಿ ಗಂಗೆ ಪಾಪ ಆಕೆಗೆ ಗತಿ ಬರಬಾರ್ದಿತ್ತು ನಿನ್ನ ಗತಿನಾರ ಇನ್ನೇನು ಬೇಷೈತೋ ಬಂದ್ ಕುಂತಿ ಇಲ್ಲಿ ಇಲ್ಲಿ ಹಂಗ ಇಲ್ಲಿ ನಾ ಯಾಕಾಗ್ಲಿ ನಾನು ಹುಲಿನ ಈ ಘಮಂಡಿ ಬಿಡು ಇವತ್ ರಾತ್ರಿನೇ ಕರ್ಕೊಂಬ ಅಂತ ಹೇಳಾಳ ನಿನ್ ಗಂಗಿ ನಡಿಗಳಿಯ ಹೋಗೋಣ ಆಹಾ ನೀ ಹಿಂಗೆಲ್ಲ ಹಠ ಮಾಡಬೇಡ ನಾ ಬರವಲ್ಲ ತಿಳಿದು ನೋಡು ಗೆಳೆಯ ತಿಳಿದ್ ನೋಡು ಹೆಣ್ಣು ಜೀವದು ನಿನ್ನ ನೆಂಬಿ ಕುಂತೈತೀಗ ಆಕೆಗ್ ನೀ ಅಲ್ದ ಬೇರೆ ಯಾರದರೋ ಆಕೆ ಕೂಡ
ಎಲ್ಲರ ದೂರ ಹೋಗಿ ನೀ ಆರಾಮಿದ್ರ ನನಗದ ಸಮಾಧಾನ. ನಡಿ ಗೆಳೆಯ, ಈ ಗೆಳೆಯನ ಮಾತಿ ಕಿಮ್ಮತ್ ಕೊಟ್ ನಡೆಯೋ. ಆ ಗಂಗೆ ಬಾಳ್ಯಾಕ ಆಸರಾಗಿ ಇಲ್ಲ ನಡಿ. ಬ್ಯಾಡೋ ಗೆಳೆಯ, ಇಂದು ಯಾಕೋ ನನ್ನ ಮನಸ್ಸೇ ಒಪ್ಪಲ್ದು. ಏನೂ ಆಗೋದಿಲ್ಲ, ಚಿಂತೆ ಯಾಕೆ ಮಾಡ್ತಿ ನಡಿ. ನನ್ಗೆ ಯಾಕೋ ಅಪ್ಷಕನಾಗ ಕತ್ಯಾವ, ನಾನು ಹಿಂಗೆ ಬಂದಾರೆ ಹೇಳ್ತೀನಪ್ಪ. ಜೀ ಹುಚ್ಚಪ್ಪ, ಇವಕ್ಕೆಲ್ಲ ಅಂಜಿದ್ರ ಮುಗ್ದೋತು. ಏನಾಕತ್ಯೋ ನೀ ಗಂಡ್ಸಂತ ಗಮಿಂಡಿ ತೋರ್ಸವ. ಇಲ್ಲೋ ಗೆಳೆಯ, ನಿನಗೆ ಗೊತ್ತಿಲ್ಲ, ಆಗ ಕೂಗಿ ಒದರ್ತು, ಆಮೇಲೆ ಅವರಿಬ್ರು ಗುದ್ಲಿ ಸರ್ಕೆ ತಗೊಂಡು ಎದುರಾದ್ರು, ಈಗ ಬೆಕ್ಕಡ್ಡೋತು. ಮಳ್ಳ ಹಳಿ ಮಳ್ಳ, ಗೂಗಿ ಒದರ್ಬ್ಯಾಡ್ದು ಅಂದ್ರೆ ಹೆಂಗೋ, ಆಳ್ ಮಕ್ಕಳು ದಗ್ದ ಮುಗಿಸಿ ಮನೆಗೆ ಹೋಗ್ಬಾರ್ದು ಅಂದ್ರೆ ಹೇಗೋ, ಇನ್ನ ಬೆಕ್ಕು. ಗೆಳೆಯ ನಿನ್ನೆದ್ರಿಗೆ ಅಡ್ಡು ಹೋತಲ್ಲ, ಪಾಪ ಅದಕ್ಕೇನು ತಿಳಿತೈತೋ. ಇಂಥವಕ್ಕೆಲ್ಲ ಎದಿಗಿಟ್ಕೊಂಡು ಕುಂತ್ರೆ ಹೆಂಗೋ. ಬಾ, ಇನ್ನೂ ಹರದಾರಿ ನಡಿಬೇಕು ಬಾ. ಬಹಳ ಹೈರಾಣದ ಅಂಗದಿ, ಜರ ಕುಂದ್ರ ದಣ್ಣ ಮಾಡಿಸ್ಕೊಳ್ಳಿ ಅಂತಿ. Yeah.
ಅಯ್ಯಾ ಹುಲಿ ಮಲಗೈತಿ, ಇದನ್ನ ಎಬ್ಬಿಸಿ ಓಡಿಸಾಡಿ ಬ್ಯಾಟಿ ಆಡಬೇಕು. ಬಾಳ್ಯ ಬಾ ಬಾಳ್ಯ, ರೊಟ್ಟಿ ಋಣ ಚಟ್ಟಿ ಋಣ ಬೇಷ್ತಿರ್ತಿಯಲ್ಲೋ, ಸವಿ ಸವಿ ಮಾತಾಡಿ ಸಾವಿನ ಮನೆ ಕರ್ಕೊಂಡು ಬಂದಿ. ಲೇ ಭಂಡ ಸುಳೆಯ ಮಗನ, ಅವತ್ತು ಗ್ವಾಡಿ ಹಾರಿ ತಪ್ಪಿಸ್ಕೊಂಡು ಹೋಗಿದ್ದಲ್ಲ, ಇಂದ ಹಾರಲೇ ಮಗನ ಈ ಕಲ್ಲು ಗ್ವಾಡಿನ ಹೆಂಗ್ ತಪ್ಪಿಸ್ಕೊಂತೀವೋ ತಪ್ಪಿಸ್ಕೊರಲೆ. ಎಲ್ಲ ನನ್ನ ಗಂಗೆ ಮನಸೋತದ್ದು, ಇರುವ ತುಟಿ ಎಲ್ಲ ಗಂಗೆಗೆ ಮುತ್ತು ಕೊಟ್ಟದ್ದು. ನನ್ನಿಂದ ದೊಡ್ಡ ತಪ್ಪಾತು, ನನ್ನ ನಿಮ್ ಕಡಿತಮ್ಮ ಅಂತ ತಿಳ್ಕೊಂಡು ಕ್ಷಮಿಸ್ಬಿಟ್ರಿ. ಕ್ಷಮಿಸ್ಬೇಕಾ? ಯುವಕ ಎಲ್ಲ ಗಂಗೆ ಮುಟ್ಟಿದ್ದು. ಯುವ ಕಾಲಲ್ಲ ನಮ್ಮನೆಯ ಪವಿತ್ರ ಮಾಡಿದ್ದು. ಯುವ ಕಾಲಲ್ಲ ನಮ್ಮನೆಯಾಗ ಕಾದ್ರ ಮಾಡಿದ್ದು. ಇದ ಕೈಯೆಲ್ಲ ಅತಿಗಮ್ಮನ ಮುಟ್ಟಿದ್ದು. ಪಾಪ ಎಲ್ಲ ಒಂದು ಗುಡ್ಡಕ್ಕೆ ಹೋಗಿ ಎಣಗೊಂಡದಾಗ ನೂರು ಸರ್ತಿ ತೊಳೆದ್ರು, ಕೈಗೆ ಹತ್ತಿದ ಈ ಪಾಪದ ಕಲಿ ಹೋಗುದಿಲ್ಲೋ ಗೆಳೆಯ, ಹೋಗುದಿಲ್ಲೋ. ನಾ ದೊಡ್ಡ ತಪ್ಪು ಮಾಡಿದ್ನೋ, ನಾ ದ್ರೋಹ ಮಾಡಿದ್ನೋ. ಹಾ
ಸಂಜಾನ ಕೊಲೆ ಆಪಾದನೆ ಮೇರೆಗೆ ವೀರಣ್ಣ ಶೆಟ್ಟಿಗೆ ಮರಣದಂಡನೆಯನ್ನು, ವಿರೂಪಾಕ್ಷಿ ಮತ್ತು ಬಸವಂತನಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿದೆ.